Today we are here to for the great day of today. Farewell program for Jarvis sir. Durapat. Suresh sir. So this is a great day for everyone. The reason behind this, so we are giving something special to our respecting sir. So those who are teachers, trainers, and today we are in this level means these people effort are more than. So I'm very happy to hear to see all of you, sir. Okay, and first of all, I want to welcome Mr. Suresh sir for this great day. So I request Shilpa to give the final word to sir. अल माइक दूर पाता रहा अनमाने छोड़ दिया एंड नेक्स्ट विल बी आवर दिस इज वेरी इम्पोर्टेंट वाइ बिकॉज़ सो व्हेन वी टोल्ड देम टू कम फॉर दिस प्रोग्राम सो दे एग्रीड सो ग्रेट मोमेंट फॉर अस सो दे डिडंट डिनाइ दे टोल्ड यस वी विल डेफिनेटली कम देयर इट इज लव टू सी यू गाइस सो welcome to this farewell party, Mr. Parameshwar sir. So I would like to give a rose to Ashita. Come. They are the main. Even you also same sir. And welcome to this party, Kesha sir. So even when we call you, so you are very happy to come for this program. So even it's a long back touch with these people, but still you agreed and you come. So that's a great moment for us. So I would like to call Reshma to give the rose. And our every charming man, Sunita. So she's also when we called, so they agreed, and so along with us, after 6 years we are meeting together. So even ma'am also agreed to come. So I would like to call Ashmita to give us to her. And most important person of the day, Jagdish sir. So when I called him, sir, you have to come on Sunday. So Michael, I don't know, he know me very well or not, but he sent a message, okay, thank you. Thanks for showing the love and affection to us. So that time I thought, maybe he know me or not, but still he agreed to come. So really great. So I would like to call Lionel to give the rose to him. So now here behalf of us, so I would like to call Keshav sir. So we are the batch from 2011 and 14. So we know each others. So but some people are not that much aware. So I would like to call you. You should say something about even for us also, and even about today's most important person, Jagdish sir and Suresh sir. So I would like to call you. So you can say some words about them, sir. ಆಪ್ತತೆ ಆತ್ಮೀಯತೆ ಇದೆಲ್ಲವೂ ಕೂಡ ಮಕ್ಕಳೇ ಅಧ್ಯಾಪಕರಿಗೆ ಕಲಿತುಕೊಂಡು ಬಂದದ್ದು. ನಾನೆಲ್ಲ ಕಡೆ ಹೇಳ್ತೇನೆ, ನಾನು ಕಟೀಲ್ ಕಾಲೇಜಿನಲ್ಲಿ ಮಾಡಿದ್ದೇನೆ, ಕೇಂದ್ರ ಕಾಲೇಜಿನಲ್ಲಿ ಮಾಡಿದ್ದೇನೆ, ಗೌರ್ ಕಾಲೇಜಿನಲ್ಲಿ ಮಾಡಿದ್ದೇನೆ, ನಾಗೂರು ಕಾಲೇಜಿನಲ್ಲಿ ಮಾಡಿದ್ದೇನೆ. ಆದರೆ ಆಪ್ತತೆ ಅನ್ನುವಂಥದ್ದು ಅಧ್ಯಾಪಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ನಾನು ಕಂಡುಕೊಂಡದ್ದು ಖಂಡಿತ ಕಟೀಲ್ ಕಾಲೇಜಿನಲ್ಲಿ. ನಾನು ಯಾಕಂತ ಹೇಳಿದ್ರೆ ಮಾತನಾಡ್ತೇನೆ ಅಂತ ಹೇಳಿದ್ರೆ, ಪಾಠದ ಸಂದರ್ಭದಲ್ಲಿ ನಿಮಗೆ ಅಧ್ಯಾಪಕರಾಗಿರ್ತಾರೆ, ಪಾಠದ ಈಚೆಗೆ ಎಲ್ರಿಗೂ ಎಲ್ಲರೂ ಅನುಭವ ಇದ್ದವರು, ತಂದೆಯೂ ಆಗಿರ್ತಾರೆ, ತಾಯಿಯೂ ಆಗಿರ್ತಾರೆ. ಈ ಒಂದು ಆಪ್ತತೆ ಕೋಶ ನಿಮ್ಮನ್ನು ತಿಳಿಸಿದೆ ಅಂತ ನಾನು ಅರ್ಥ ಮಾಡಿಕೊಂಡೆ. ನಾನು ಇವತ್ತಿಗೂ ಹೇಳ್ತೇನೆ, ನಾನು
ನನ್ನ ನಾಡಿನವರು ಕಾಲೇಜಿನಲ್ಲಿ ನಾನು ಇವತ್ತು ಕೇಳಿದೆ ಬಹುಶಃ ನಾನು ಕಣ್ಣೀರ್ ಕಾಲೇಜಿನಲ್ಲಿ ನಮ್ಮ ಅಧ್ಯಾಪಕರ ಜೊತೆ ಇದ್ದಂತಹ ಪ್ರೀತಿ ಅಥವಾ ನಮ್ಮಲ್ಲಿದ್ದಂತಹ ಒಡನಾಟ ಆಪ್ತತೆ ಆತ್ಮೀಯತೆ ಇದೆಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ ಬಹುಶಃ ನನ್ನ ಮೇಡಮ್ನ ಬಗ್ಗೆ ಯಾವತ್ತೂ ಅವರನ್ನ ಸುನೀತಾ ಮೇಡಮ್ ಅಂತ ಕರೀತಾ ಇರ್ಲಿಲ್ಲ ದೊಡ್ಡಕ್ಕ ಅಂತ ಕರೀತಾ ಇದ್ದೆ ಯಾಕಂತೇಳಿದ್ರೆ ನನ್ನ ಮಗ ಅವರನ್ನ ಮಾ ಅಂತ ಇವತ್ತಿಗೂ ನಾನು ಹೇಳಿದೆ ಸುನೀತಾ ಮೇಡಮ್ ಬರ್ತಾರೆ ಅಂತ ನನಗೆ ಇವನು ಕಾಸ್ಟಿಗೆ ಫೋನ್ ಮಾಡಿ ಹೇಳಿದಾಗ ಅಲ್ಲಿ ನಾನು ಹೇಳಿದೆ ಪರಿಚಯ ಮಾಡಿದ್ರು ನಿನ್ನ ಅಮ್ಮ ಬರ್ತಾರೆ ಅಂತ ಹೇಳಿದೆ ನಾನು ಅಲ್ಲಿ ಅವ ಕೂಡಲೇ ಇಲ್ಲಪ್ಪ ನಾಳೆ ನಾಡಿದ್ದಿನ ರಜೆ ಉಂಟು ಅಂತ ಹೇಳಿದ ಹಾಗಾಗಿ ನಾನು ಇವತ್ತು ಆಫೀಸ್ಗೆ ಹೋಗ್ಲೇಬೇಕಪ್ಪ ಅಂತ ಹೇಳಿದೆ ಬಹುಶಃ ಅದು ಪರಮೇಶ್ವರ್ ಸರ್ ಇರ್ಬೋದು ಅವರು ಕಾಣ್ಲಿಕ್ಕೆ ನಮ್ಮಲ್ಲೆಲ್ಲ ಏನಂತಾರೆ ಹೇಳುವಂತದನ್ನ ನೇರ ಹೇಳಿಬಿಡ್ತಾರೆ ಎಲ್ಲ ಅಂತ ಹೇಳ್ಬೋದು ಬಹುಶಃ ಸುರೇಶರು ನಾನು ಬಹಳ ವರ್ಷ ಹತ್ತಿರ ಹತ್ತಿರದ ಮನೆಯಲ್ಲಿ ಇದ್ದವರು ಆದ್ರೆ ಒಂದು ದಿನವೂ ಕೂಡ ಅಲ್ಲಿ ಏನು ಒಂದು ನಾವು ಹೇಳ್ತಲ್ಲ ಸ್ಥಿತಪ್ರಜ್ಞತ್ವ ಅವರಲ್ಲಿ ನಾನು ಕಂಡುಕೊಂಡು ಅಥವಾ ಜಗದೀಶ ಸರ್ ಇರ್ಬೋದು ಸ್ಥಿತಪ್ರಜ್ಞತ್ವ ಇದೆ ಎಂತ ಇದ್ರೂ ಕೂಡ ನಾವು ಸಿಟ್ಟು ಮಾಡದೆ ಗಲಾಟೆ ಮಾಡದೆ ಗೊಂದಲ ಮಾಡದೆ ಅಥವಾ ಹಬ್ಬ ಹಬ್ಬಿ ತಯಾರಿಕೆಗೆ ಹೋಗದೆ ನಾವು ಏನಿದ್ರು ನಮ್ಮೊಳಗೆ ಅದನ್ನ ನಾವು ಹೇಳ್ತಾ ಇದ್ವಿ ಮಾಡ್ತಾ ಇದ್ವಿ ಮತ್ತೆ ಅಲ್ಲಿ ಒಂದಾಗಿ ಸಂಸ್ಥೆ ಹಿತಕ್ಕಾಗಿ ನಾವು ದುಡಿತಾ ಇದ್ವಿ ಬಹುಶಃ ಇಂತಹ ಒಂದು ಆಪ್ತತೆಯ ಒಡನಾಟ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಬಹುಶಃ ಅದು ನೀವು ಪುಣ್ಯಶಾಲಿಗಳು ಅಲ್ಲಿ ಅನೇಕ ಕಡೆಗಳಲ್ಲಿ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ನಡುವೆ ತೊಂದರೆ ಇರುತ್ತೆ ಒಂದು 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 ಕಂದಕ ಇರುತ್ತೆ ಆದ್ರೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅದು ಅದು ಕ್ಲಾಸಿನಲ್ಲಿ ನಾವು ಅಧ್ಯಾಪಕರಾಗಿರ್ತೀವಿ ನೀವು ನಿಮ್ಮನ್ನು ತಿನ್ನುವುದು ತೀರುವುದು ಇದೆಲ್ಲ ಮಾಡ್ತೀವಿ ಈಚೆಗೆ ಬಂದಾಗ ಬದುಕಿನ ಒಂದು ಮೌಲ್ಯವನ್ನು ಕೂಡ ನಾವು ಕಲಿಸಿದ್ವಿ ಸುಮಾರು ನಾನು 70 ವರ್ಷಕ್ಕಿಂತ ಹೆಚ್ಚು ನಾನು NSS ಆಫೀಸರ್ ಆಗಿ ಬಹುಶಃ ನನ್ನ ಕಾರ್ಯದರ್ಶಿ ನೀವೆಲ್ಲ ನೀವೆಲ್ಲ ಇದ್ದೀರಿ ನನಗೆ ಏನು ಹೇಳಿದ್ರೆ ಕ್ಯಾಂಪ್ ಅಲ್ಲಿ ನಾನು ಇದ್ದ ಹೀಗೆ ಬಹುಶಃ ಅದೆಲ್ಲ ನಾನು ಸುರೇಶರಿಂದ ಮತ್ತು ಇವರಿಂದ ಎಲ್ಲ ಯಾಕಂದ್ರೆ ನನಗಿಂತ ಮೊದಲು ಕೆಲವರು NSS ಆಫೀಸರ್ ಆಗಿ ಅವರಿಂದ ನಾನು ಕಲ್ತ್ಕೊಂಡು ಬಂದಿದ್ದೀನಿ ಒಂದೆರಡು ಬಾರಿ ಪರಮೇಶ್ವರ್ ಸರ್ NSS ಆಫೀಸರ್ ಆದಾಗಲೂ ನಾನು ಹೋಗಿದ್ದೆ ಬಹುಶಃ ಮೇಡಮ್ ಅವರು ಸುಮಾರು 4 ವರ್ಷ ನಾವು NSS ಆಫೀಸರ್ ಆಗಿ ಹಾಗೆ ಇದ್ದು ನಾವು ಕ್ಯಾಂಪಲ್ಲೂ ಕೂಡ ಅಣ್ಣ ತಂಗಿಯ ಒಂದು ಸಂಬಂಧಗಳಿರ್ಬೋದು ಅಥವಾ ಒಂದು ಮನೆಯ ತಾಯಿ ತಂದೆಯ ಒಂದು ಆ ಬದುಕಿನ ಪೂಜ್ಯತೆಯ ಪರಿಕಲ್ಪನೆಗಳಿರ್ಬೋದು ನನಗೆ ಒಂದೆರಡು ಬಾರಿ ನೀವು ಮೇಡಮ್ ಇದ್ದು ಯಾವುದೋ ಒಂದು ಹೆಣ್ಣು ಮಗು ಹುಷಾರಿಲ್ಲ ನಿಂತು ಊಟ ಮಾಡಿಲ್ಲ ನಾನು ಕೇಳಿದೆ ಮೇಡಮ್ ಅಲ್ಲಿ ಮೇಡಮ್ ಕೊಡು ಊಟ ಮಾಡ್ತಾ ಇಲ್ಲ ಅಂತ ಸೀದ ಒಂದು ಬಾಯಿಗೆ ಕೊಡ್ತಾರೆ ಬಹುಶಃ ಆವತ್ತು ನನಗೆ ಕಣ್ಣಲ್ಲಿ ನೀರು ಬಂದಿದೆ ಯಾಕೆ ಒಂದು ಸುನೀತಾ ಮೇಡಮ್ ನನ್ನ ಮಗನಿಗೂ ನಾನು ಇದನ್ನ ಹೇಳಿದೆ ಇಂತಹ ದುಡ್ಡು ಯಾರ್ದೋ ಮನೆಯ ಒಂದು ಹೆಣ್ಣು ಮಗು ಬಂದಿದೆ ಅಂತ ಅದು ಊಟ ಮಾಡಲಿಲ್ಲ ಅಂತ ಹೇಳಿದ್ರೆ ನನ್ನ ಮಗು ಊಟ ಮಾಡದೇ ಇದ್ದಾಗ ಎಷ್ಟು ನೋವು ಅನುಭವಿಸ್ತಾರೋ ಅದೇ ರೀತಿಯಿಂದ ಅವಳನ್ನ ಹತ್ತಿರದಲ್ಲಿ ಕೂತ್ಕೊಳಿಸಿ ಬಾಯಿಗೆ ಕೊಡ್ಲಿಕ್ಕೆ ಹೋದ್ ಮತ್ತೆ ಅವಳು ತಗೊಂಡ್ರು ಅಲ್ಲಿ ಮತ್ತೆ ನಾನು ತಿಂತೇನೆ ತಿಂತೇನೆ ಅಂತ ಹೇಳಿದ್ರು ಬಹುಶಃ ಬದಲ ಮಾಡಿ ಇಂಥವ್ದೆಲ್ಲ ನಮ್ಮದು ಸಂಸ್ಥೆಯಲ್ಲಿ ಅದನ್ನೆಲ್ಲ ಬಹಳಷ್ಟು ಕಲ್ಪಿಸಿಕೊಂಡಿದೆ ಬಹುಶಃ ವಾಸ್ತವತೆಗೆ ಇವತ್ತಿನ ಒಂದು ಸ್ಥಿತಿಗೆ ಬರುತ್ತೆ ಬಹುಶಃ ನಾನು ಸುರೇಶರಿರ್ಬೋದು ಅಥವಾ ಜಗದೀಶರಿರ್ಬೋದು ನಮ್ಮಂತಹ ಆಗ್ತದೆ ಅದು ಸುರೇಶ್ವರ ಅಂತಂದ್ರೆ ಹಿಸ್ಟ್ರಿ ಬ್ರಹ್ಮ ಬಹುಶಃ ಜಗದೀಶ್ವರ ಅಂದ್ರೆ ಇಕನಾಮಿಕ್ಸ್ ಬ್ರಹ್ಮ ಅಂತ ನಾವು ತಿಳ್ಕೊಳ್ತಾ ಇವತ್ತು ಏನು ಸಂಶಯ ಬಂದು ನನಗೆ ನಂಬಲಿಲ್ಲ ನಾನು ಇವತ್ತಿಗೂ ಏನು ನನಗೆ ಈಗ ಮೊನ್ನೆ January 26ಗೆ ನನಗೊಂದು ಭಾಷಣಕ್ಕೆ ಕರೆದಿದ್ದೆ ನನಗೊಂದು ನನಗೊಂದು ರಿಸೋರ್ಸ್ ಪರ್ಸನ್ ಅಂತ ಹೇಳಿದ್ರೆ ಸುರೇಶ್ವರ ಸರ್ ನಾನು ಕೂಡ ಫೋನ್ ಮಾಡಿದ್ದೆ ಸರ್ ನನ್ನನ್ನು ಕರೆದಿದ್ದೇನೆ ನಾನು ಏನು ಮಾತಾಡಬೇಕು ಅಂತ ಹೇಳಿದ್ರು ಸೊ ಅವ್ರು ಏನ್ ಮಾಡಿದ್ರು ಖುಷಿಯಾಗಿ ಕಾರ್ಪಿಕ್ ಇರ್ಬೇಕು ಅವರ ಮಗ ಇವರು ಇವರು ಬರ್ತದೋ ಮಗ ಬರ್ತದೆ ಗೊತ್ತಿಲ್ಲ ನಾನು ಹೇಳಿದೆ ನನಗೆ ವಾಟ್ಸಪ್ ಮಾಡಿಕೊಡಿ ಸರ್ ಬರ್ತದೆ ಮಾಡಿದ್ವಿ ನಾನು ಅದೇ ಮಾತುಗಳನ್ನು ಅಲ್ಲಿ ಭಾಷಣದಲ್ಲಿ ಅಲ್ಲಿ ಕೂತ್ಕೊಂಡವರು ಇಂಜಿನಿಯರಿಂಗ್ ಕಾಲೇಜ್ ಅವರು ಪ್ರೊಫೆಸರ್ ಅವ್ರು ಕೂಡಲೇ ಕೇಳಿದ್ರು ಸೋಷಲ್ನಿಂದ ಕಲೆಕ್ಟ್ ಮಾಡ್ತಾರೆ ಕೂಡಲೇ ಹೇಳಿದೆ ಗುಣಕ್ಕೆ ಮತ್ಸರ ಇಲ್ಲ ನಮ್ಮಲ್ಲಿ ಒಬ್ರು ಇಷ್ಟೇ ಬ್ರಹ್ಮ ಇದ್ದಾರೆ ಸರ್ ಅಲ್ಲಿ ನಾನು ಸುರೇಶ್ವರ ನಾನು ಹೇಳಿದೆ ಅವರು ಸ್ವಲ್ಪ ಏನು ಚಾರಿತ್ರಿಕವಾಗಿ ಅಥವಾ ಸ್ವಾತಂತ್ರ್ಯ ಇದಕ್ಕೆ ಪೂರಕವಾಗಿದ್ದಾಗ ಅವರು ಕೇವಲ ಬಹುಶಃ ಆರ್ಥಿಕ ಒಂದು ಏನು ಇಕನಾಮಿಕ್ಸ್ಗೆ ಸಂಬಂಧಪಟ್ಟ ಬಹುಶಃ ನಮ್ಮ ಜಗದೀಶ ಸರ್ ಕೂಡ ಭೂಗೋಳಿಗಳು ನಾನು ಈಗ ಪರಮೇಶ್ವರ್ ಸರ್ ಹೇಳಿ ಅನುಭವದ ಅಧ್ಯಾಪಕರು ಮಕ್ಕಳು ಎಲ್ಲಿ ಇರುತ್ತಾರೋ ಅಲ್ಲಿ ಪರಿಸರ ಬೆಳೆಯುತ್ತದೆ ಸೊ ಬದುಕು ಬೆಳೆಯುತ್ತದೆ ನಾನು ಬಹಳ ಮುಖ್ಯವಾಗಿ ಹೇಳುವಂಥದ್ದು ಬದುಕು ಬೆಳೆಯುತ್ತೆ ಅನ್ನುವಂಥದ್ದು ಯಾಕಂತ ಹೇಳಿದ್ರೆ ನಮ್ಮ ಅನುಭವಗಳನ್ನು ನಮಗೆ ಹೇಳ್ತೇವೆ ಮಕ್ಕಳು ಕೇಳಿದಾಗ ವಿಸ್ತೃತವಾಗಿ ಬೆಳೆಯುತ್ತೆ ಬದುಕಿನ ಒಂದೊಂದು ಕಥೆಗಳನ್ನು ಕೂಡ ಅಧ್ಯಾಪಕ ಮಾತ್ರ ನಿಮಗೆ ನಿವೇದಿಸಬಹುದು ಯಾರೊಬ್ಬ ಭಾಷಣಕಾರರ ಮಾಡಲಿಕ್ಕೆ ಆಗೋದಿಲ್ಲ ನಿಮ್ಮ ಬದುಕನ್ನು ರೂಪಿಸೋದಕ್ಕೆ ಅಧ್ಯಾಪಕರಲ್ಲದೇ ಇದ್ದವರಿಂದ ಬೇರೆ ಆಗೋದಿಲ್ಲ ಒಂದು ಶಿಸ್ತು ಇರ್ಬೋದು ಮಕ್ಕಳ ಬದುಕಿ ಇರ್ಬೋದು ಭಾವನೆಗಳಿರ್ಬೋದು ಅಥವಾ ನಮ್ಮ ಸಾಂಸಾರಿಕ ಕೆಲವು ವಿಚಾರಗಳು ಎಲ್ಲವನ್ನೂ ಕೂಡ ನಾವಲ್ಲಿ ಹೇಳ್ತಾ ಇದ್ದೇವೆ ಒಬ್ಬೊಬ್ಬರು ಹೇಳುವ
ರೀತಿ ಒಂದೊಂದು ಇರುತ್ತದೆ ಅವೆಲ್ಲವುಗಳು ಕೂಡ ನಿಮ್ಮ ಬದುಕಿಗೆ ಪುನರ್ವಾಗಿರುವಂತಹದ್ದು ಹೇಳುತ್ತಾ ಕೂಡ ಇವತ್ತು ನೀವು ಸನ್ಮಾನ ಇಬ್ಬರಿಗೂ ಕೂಡ ಸನ್ಮಾನ ಪಡೆದಿದ್ದೀರಿ ಇವರನ್ನು ಕೂಡ ಅದರ ಜೊತೆಗೆ ಪ್ರೀತಿ ಇಟ್ಟು ನಮ್ಮನ್ನು ಕೂಡ ಕರೆದಿದ್ದೀರಪ್ಪ ಬಹುಶಃ ನಾನು ಕಲಿಸಿದ್ದೇನೋ ಇಲ್ಲೋ ಗೊತ್ತಿಲ್ಲ ಬಹುಶಃ 14 ಗಂಟೆ 15 ನಿಮಿಷದಲ್ಲಿ ನಾನು ಮತ್ತೆ ಬಿಟ್ಟು ಹೋದ್ರು ಆದ್ರೆ ನೀವು ಇಟ್ಟುಕೊಂಡಂತಹ ಪ್ರೀತಿ ಮಕ್ಕಳದ್ದು ಬಹಳ ದೊಡ್ಡದು ಅಂತ ನನಗೆ ನಾನು ಕಾರ್ತಿಕ್ ನನಗೆ ಫೋನ್ ಮಾಡಿದಾಗ ನನಗೆ ಹೇಳಿದ ಬರುವುದಿಲ್ಲ ಅಂತ ಹೇಳಿದ್ರು ಯಾಕಂದ್ರೆ ನನ್ನ ಪಕ್ಕದ ಒಂದು ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಉಂಟು ಆದ್ರೆ ನನಗೆ ಏನು ಅಂತಂದ್ರೆ ಒಂದು ಹೇಳಿಕೆ ಇದೆ ನಿನ್ನೆ ನಾನು ನನ್ನ ಸ್ಟೂಡೆಂಟ್ ಒಬ್ಬರು ಒಂದು ಹೇಳಿಕೆ ಕೊಡಿಸಿದ್ರು ನೀವು ದೇವರ ಹೆಸರಿನಲ್ಲಿ ಮಾಡಿದರೂ ಪ್ರಯೋಜನ ಆಗಲಿಕ್ಕಿಲ್ಲ ಆದರೆ ಯಾವ ಕಾರಣಕ್ಕೂ ನಿಮ್ಮ ಅಪ್ಪ ಅಮ್ಮ ಉಪವಾಸದಂತೆ ಇರುವ ಹಾಗೆ ಮಾಡಬೇಡಿ ಶಬ್ದದ ನನಗೆ ಸ್ಟೂಡೆಂಟ್ ಲಕ್ಷ್ಮೀ ಕುಂದರ್ ಅಂತ ಹೇಳಿ ನಿಮ್ಮ ಲಕ್ಷ್ಮೀ ಕುಂದರ್ ಹೌದು ಕರ್ನಾಟಕದಲ್ಲಿ ಹೇಳ್ತಾರೆ ಸುಧಾಕರ್ ನಾಯಕ್ ಅವರು ನನ್ನ ಸ್ಟೂಡೆಂಟ್ ಅವರು ಕೇಂದ್ರಕ್ಕೆ ಇವರು ನನ್ನ ತಂದೆ ಸ್ಟೂಡೆಂಟ್ ಆದರೆ ತುಂಬ ನನಗೆ ಇಂತಹ ಸಂದೇಶಗಳನ್ನು ಕಳುಹಿಸ್ತಾ ಇದ್ದಾರೆ ಅವರು ಇಲ್ಲಿಗೆ ಹೋಗಿದ್ದು ಕಾಶ್ಮೀರಕ್ಕೆ ಹೋದವಳು ಅಲ್ಲಿಂದ ಈ ಸಂದೇಶ ಶಿವನ ದೇವಸ್ಥಾನದಲ್ಲಿದ್ದವಳು ನನಗೆ ಕಳುಹಿಸಿದ ವಿಶ್ವರಾತ್ರಿ ಮಕ್ಕಳೇ ನೀವು ಒಳ್ಳೆಯ ಒಂದು ಕೆಲಸ ಅಧ್ಯಾಪಕರನ್ನು ಗೌರವಿಸುವುದು ಗುರುತಿಸುವುದಂದ್ರೆ ಮಕ್ಕಳೇ ನಿಮ್ಮ ಬದುಕನ್ನು ನೀವು ಗುರುತಿಸಿಕೊಂಡ ಹಾಗೆ ಅಂತ ನಾನು ಕೇಳ್ಕೊಂಡಿರ್ತೇನೆ ಆ ಎಲ್ಲ ಆ ಒಳ್ಳೆಯ ತನ ಬಹುಶಃ ನಿಮ್ಮ ಒಳ್ಳೆಯ ಮನಸ್ಸು ಇದೆಲ್ಲ ತುಂಬಿಕೊಂಡು ಬಂದು ನಿಮ್ಮ ಬದುಕನ್ನೂ ಕೂಡ ತುಂಬಲಿ ಈ ಪ್ರೀತಿ ವಿಶ್ವಾಸ ಔದಾರ್ಯಗಳು ಮತ್ತೆ ನಿಮ್ಮನ್ನ ಬದುಕನ್ನ ಚೆನ್ನಾಗಿ ಒಂದು ದಾರಿಯಕ್ಕ ತಕೊಂಡು ಹೋಗಲಿ ಅಂತ ಹೇಳುತ್ತಾ ಬಹುಶಃ ಇದು ಸನ್ಮಾನ ಪಡುವಂತಹ ಇಬ್ಬರನ್ನೂ ಕೂಡ ನಾನು ಯಾಕಂದ್ರೆ ನಾವು ಬಹಳ ಆಪ್ತತೆಯಲ್ಲಿ ಇದ್ದಾವೆ ಪರಮೇಶ್ವರ ಇರ್ಬೋದು ಮೇಡಮ್ ಇರ್ಬೋದು ನಾವೆಲ್ಲ ಒಂದು ಕೋಣೆಯ ಒಳಗೆ ಇದ್ದಾಗ ಎಷ್ಟು ಆಪ್ತತೆ ಅಂತಂದ್ರೆ ನಾನು ಅದನ್ನ ಮತ್ತೆ ಮತ್ತೆ ಹೇಳಿದ್ರೆ ಬೇರೆ ಕಡೆಯಲ್ಲಿ ಕಾಣಲಿಕ್ಕೆ ಸಿಗದೆ ಇರತಕ್ಕಂಥ ಆಪ್ತತೆ ಆಗ್ತೇನೆ ನಮ್ಮ ಊರಲ್ಲಿ ಅಲ್ಲೆಲ್ಲರೂ ಕೂಡ ನಾನು ಯಾಕೆ ಒಮ್ಮೆ ಫಸ್ಟ್ ಪರಮೇಶ್ವರ ಸರ್ ಬಂದಾಗ ಹೇಳೋದವರು ಗಂಭೀರ ಇರ್ತಾರೆ ಖಂಡಿತ ಹೌದು ಖಂಡಿತ ಹೌದು ಆದ್ರೆ ಒಂದು ನಾನು ತಿಳ್ಕೊಂಡಿದ್ದೇನೆ ಪರಮೇಶ್ವರ ಗಂಭೀರ ಬೇಕು ರಾಜಕೀಯ ಯೋಗಿ ಅವರು ಹೊರಗೆ ಗಂಭೀರವಾಗಿದ್ದರೂ ಕೂಡ ಅಂತರಂಗದಲ್ಲಿ ಯಾರಲ್ಲೂ ಕೂಡ ಗಾಂಭೀರ್ಯತೆ ಆ ಪ್ರೀತಿ ತೋರಿಸಿದ್ದಾರೆ ನೀವು ಬೇಕು ಗಾಂಭೀರ್ಯ ಬೇಕು ಅಂತ ಹೇಳ್ತಾರೆ ಅದೇ ನಾನು ಹೇಳಿದ್ರೆ ಗಂಭೀರ ಬೇಕು ರಾಜಕೀಯ ಯೋಗಿ ಅಂತ ಇದ್ದೇನೆ ಕೋಶ ಅಲ್ಲಿ ಆದ್ರೆ ನಾ ಒಮ್ಮೆ ಅವರ ಸ್ನೇಹ ತೆಕ್ಕೆಗೆ ಒಳಗಾದ ಕೋಶ ಎನ್ಎಸ್ಎಸ್ ನಾವು ಇವರು ಮಾಡಿದ್ರೆ ಕಾಣ್ತಲ್ಲ ಆಗ್ತದೆ ಬರ್ತಾ ಇದ್ವಿ ಬರ್ತಾ ಇದ್ವಿ ಬಂದಾಗ ನೋಡಿ ಅವರು ಪ್ರತಿಯೊಬ್ಬರು ಕೂಡ ನಾವು ಮಿಳಿತಗೊಂಡು ಮಾಡ್ತಾ ಇದ್ದೀವಿ ಮಕ್ಕಳ ಕೋಶ ಆ ಮಿಳಿತತ್ವ ನಿಮ್ಮನ್ನು ಬೆಳೆಸಿದೆ ಇವತ್ತು ಸನ್ಮಾನ ಮಾಡುವ ನೀವು ಸನ್ಮಾನ ಆಗೋರು ಮತ್ತೆ ಮಾಡುವ ನೀವು ನಿಮ್ಮ ಬದುಕು ಉತ್ತರೋತ್ತರಕ್ಕೆ ಹೋಗ್ಲಿ ಉಜ್ವಲತೆಯ ಬದುಕನ್ನ ಕಾಣಿ ಅಂತ ಹೇಳುತ್ತಾ ಅದಕ್ಕಾಗಿ ಮಾತ್ರ ಇದನ್ನೆಲ್ಲ ಮಾಡ್ಲಿಕ್ಕಾಗುತ್ತೆ ಇನ್ನೂ ಹೆಚ್ಚಿನ ಅಲ್ಲಿ ಭೂತ್ಪತ್ತಿಗೆ ನೀವು ಹೋಗಿ ದೇವ್ರು ಒಳ್ಳೇದ್ ಮಾಡಿ ನಿಮ್ಮ ಎಲ್ಲರಿಗೂ ಅಂತ ಹೇಳುತ್ತಾ ಬಹುಶಃ ಇವತ್ತು ಸನ್ಮಾನ ಕೊಳ್ಳತಕ್ಕಂತಹ ಅಧ್ಯಾಪಕರು ಕೂಡ ಆಗಿದೆ ಬಹುಶಃ ಅಲ್ಲಿ ಅವರು ಇಬ್ಬರು ಕೂಡ ಖುಷಿಯಿಂದ ಇವರು ಲವಲವಿಕೆ ಇದ್ದಿರುತ್ತೆ ಇವರು ಸರ್ ಹೇಳಿದ್ರು ಊರಿಗೆ ಹೋಗಿದ್ದೆ ಇವ್ರು ಯಾವಾಗ ತೋಟ ಸ್ವಲ್ಪ ಸುರೇಶರು ಹಾಗಲ್ಲ ಅವರೊಂದು ಚಿಂತನೆಗಳು ಒಂದು ಏನು ಸಮಾಜಕ್ಕೆ ಪೂರ್ವಕ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಹಾಗಾಗಿ ಅಲ್ಲಿ ಮಗ ಇಂಜಿನಿಯರಿಂಗ್ ಅರ್ಥ ಮಾಡ್ತಾ ಇದ್ದಾರೆ ಬಹುಶಃ ಕಾರ್ತಿಕ್ ಕೂಡ ನಾವೆಲ್ಲ ಬಹುಶಃ ಒಂದು ಆ ಮನೆಯಲ್ಲಿ ಇದ್ದಾಗ ನಾವೆಲ್ಲ ಕಾರ್ತಿಕ್ ನನಗೆ ಎತ್ಕೊಂಡು ಓಡಾಡಿದವರು ಅಷ್ಟು ಆಗ್ತಾ ಇದೆ ಅಲ್ಲಿ ಅಂದ್ರೆ ಆ ರೀತಿ ನಾವು ಇವತ್ತು ಇಟ್ಕೊಂಡಿದ್ದೇವೆ ಕಾರ್ತಿಕ್ ಇವತ್ತು ಕಾರ್ತಿಕ್ ಮಾಡತಕ್ಕಂತಹ ಸಾಧನೆಗಳಂತೆ ಅವರ ತಂದೆ ಸುರೇಶರು ಕೂಡ ಇದ್ದಾರೆ ಇದು ಅವರಿಗೆ ಚಲನಶೀಲತ್ವವನ್ನ ಒಂದು ರೀತಿಯ ಉತ್ಸಾಹವನ್ನ ಕೊಟ್ಟ ಬದುಕು ಸಂತೋಷದಾಯಕವಾಗಿರಲಿ ಅಂತ ನಾನು ಇಬ್ಬರಿಗೂ ಕೂಡ ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ನಿಮ್ಮ ಪರವಾಗಿ ನಾನು ಕೇಳಿಕೊಳ್ಳುತ್ತಾ ದೇವರು ಇಂತಹ ಕಾರ್ಯಕ್ರಮವನ್ನ ಅಲ್ಲಿ ಚೆನ್ನಾಗಿ ನಿಮ್ಮಿಂದ ಮಾಡಿಸುವುದಕ್ಕೆ ನಿಮಗೂ ಕೂಡ ಒಳ್ಳೆಯದನ್ನೇ ಮಾಡಲಿ ಅಂತ ನಾನು ದೇವರಲ್ಲಿ ಕೇಳುತ್ತಾ ಮಕ್ಕಳನ್ನು ಮಾತಾಡುತ್ತೇನೆ ಆಗ ನಾವು ಅವರ ಅಣ್ಣ ಸೇರಿದ್ದು
ಅಂದ್ರೆ ರಿಲೀಸ್ ನಾವು ಹೊಸ ಇಂಪಿಗೆ ಯಾವ್ದು ಬಂತು ಫಸ್ಟ್ ಹೋಗಿ ನಮಗೆ ಫಸ್ಟ್ ಕೊಡ್ಬೇಕು ಅಂತ ಹಾಗೆ ಮತ್ತೆ ರಾಗ ಸರ್ ಪಾಸ್ ಆಗಿದ್ದಾಗ ಅವರು ಶೇಖರಣೆ ಹೇಳ್ತಾರೆ ನನ್ನ ಅಮ್ಮ ಇಲ್ಲಿ ಸೇರಿದ್ದಾರೆ ಹಾಗೆ ನೋಡಿದ್ದಾರೆ ಸೇರಿಸ್ತಾರೆ ಮತ್ತೆ ನಾವು ಒಟ್ಟಿಗೆ ಕೆಲಸ ಮಾಡುವಂತ ಅವಕಾಶ ಒದಗಿ ಬಂತು conversation. We couldn't meet, so I thought that
Okay. Anyway, I wish to congratulate you all for this memorable program. And one thing I have noticed is that this is a symptom of your culture, samskara. Yes. Samskara we get one from our parents. That's right. And next, teachers always there. And the third one is from society. So you are the students who got that culture from all these three sources. Your parents definitely have given you good culture, and along with that, you have called us means that itself indicates. Then from your life experience also, after your education, you have learned a lot. Next important thing I want to highlight is normally the subsequent language teachers are forbidden. Once first and second year is over, then you remember or you are in contact only with the subject teachers, that will be commerce or history and economics, political science, sociology, whatever. We are left in the dark. But I mean, they have invited us also, and that is something praiseworthy, I feel so. Then regarding these two sirs, I need not say anything, because technician sir is so simple that you know, he did not want even a felicitation from him. Yeah. So ultimately compelled by our by us, by the teachers, so he agreed accordingly. So there was it was not a grand program, but he says there was such a grand program. Anyway, there also I highlighted this fact, what is that though he is an economics lecturer, he is interested in literature, and he is what attracts me to him is this simplicity. Sometimes forgetting about his seniority, age, he comes to me and begins to talk. So if I are referring to a dictionary, he will ask me which word are his words. Because that shows his interest. And he wants to, sometimes he will tell me the meaning itself. Sometimes of course he will want to know what the word actually means to that. So, and he is such a nice man, that's what I felt. And history sir, the professor, of course, every pillar of our college has heard his, is familiar with his voice. That is his asset. And his memory power is also very, very sharp. And there is no certain word about it. And we are actually losing his companions in the days to come. And years later, madam also leave me, and I'll be the only person in this group. Keshav sir, of course, I did not highlight anything about him because you all know him, and he is also such a, what can I say, experienced person, both as a principal as well as a lecturer of our college. So he is also very friendly. He talks, once he begins to talk, we forget the fact that we are colleagues. It is as though a brother is talking to us. Sachin Tupri, I had with him, and he is also with us today, and he has also said a very good piece of advice to you, and I really appreciate you for this wonderful effort that you have made. Names, of course, I am very poor in selecting the names, but still, Prajna, for base, for single number. So, because so many new names come. Then another thing is, the trend today, in the course of 6 or 7 years, is that the students are, they are stuck up with their mobile phone. They don't want to have any kind of relationship with either teachers or teachers. They are in such a world of illusion. So, that's the tragedy of the time. So, that's what actually hurts us. Where their, what will be their future after 5 or 6 years? Unlike you people. So that difference we notice, and it's really a hurtful experience for us. Because they want us only for
teaching purpose, notes, examination. Yeah. It is over, you know. These are the, they are super human beings. That is the situation today. That's a occasion. This is something that makes us really happy, and I'm really proud of you, my friend. Thank you. So thank you all of you. So like great words told by you guys. So really it is heartwarming for us. So after a long time we are meeting together, and yes, of course, still we can't remember all the students, but still for our one call you guys all came and made the day most awesome. So now we are moving to the today's very important part, farewell. ಸ್ಪೆಷಲ್ ಅತಿಥಿಯಾಗಿ ಬಂದಂತ ಕೇಶವ್ ಸರ್, ಪರಮೇಶ್ವರ್ ಸರ್ ಮತ್ತೆ ಸುನೀತಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ನಮ್ಮ ಈ ದಿನವನ್ನು ತುಂಬಾ ಚೆನ್ನಾಗಿ ಮಾಡಿಕೊಟ್ಟ ನಿಮಗೆಲ್ಲರಿಗೆ ತುಂಬಾ ಧನ್ಯವಾದ. ಆಸ್ ಪರಮೇಶ್ವರ್ ಸರ್ ಹೇಳಿದಾಗೆ ಮಾರ್ಚ್ 14 ಸಂಡೇ, ಸೊ ಇಟ್ ವಿಲ್ ಕಮ್, ಬಟ್ ದಿಸ್ ಮೆಮೊರಬಲ್ ಸಂಡೇ ವಿಲ್ ನೆವರ್ ಕಮ್. ಸೊ ಯಸ್, ಇವಾಗ ಜನರೇಷನ್ ಎಲ್ಲ ಮೊಬೈಲ್ ಅಲ್ಲಿ ಸ್ಟಕ್ ಆಗಿರ್ತಾರೆ, ಈವನ್ ಅವರಿಗೆ ಅವರ ಪೇರೆಂಟ್ಸ್ ಜೊತೆ ಮಾತಾಡಲಿಕ್ಕೆ ಟೈಮ್ ಸಿಗಲ್ಲ. ಸೊ ಅಂತದಲ್ಲಿ ನಾವು 6-7 years ಗ್ಯಾಪ್ ಆಗಿ ಇಷ್ಟೆಲ್ಲ ನಾವೆಲ್ಲ ಸೇರಿ ಒಂದು ರಿಲೇಶನ್ಶಿಪ್ ಮೇಂಟೈನ್ ಮಾಡಿ, ಸೊ ದಟ್ ವಾಸ್ ದ ಗ್ರೇಟ್ ಆಕ್ಚುಲಿ. ಸೊ ವಿ ಕಾಂಟ್ ಸಿ ದಿಸ್ ಕೈಂಡ್ ಆಫ್ ರಿಲೇಶನ್ಶಿಪ್ ಎನಿವೇರ್. ಸೊ ಆಕ್ಚುಲಿ ಫಸ್ಟ್ ಇಯರ್ ಇಂದ ಸೆಕೆಂಡ್ ಇಯರ್ ಹೋಗುವಾಗಲೇ ಫಸ್ಟ್ ಇಯರ್ ಲೆಕ್ಚರ್ಸ್ ಮಾಡ್ತಿರ್ತಾರೆ ಮಕ್ಕಳು. ಸೊ ಅಂತದಲ್ಲಿ ನಾವೊಂದು 6-7 years ಜರ್ನಿ ಇಂದ ನೆನಪಿಟ್ಕೊಂಡು, ಸೊ ಐ ಆಮ್ ವೆರಿ ಥ್ಯಾಂಕ್ಸ್ ಟು ಆಲ್ ದೀಸ್ ಪೀಪಲ್. ಅಂಡ್ ಸಮ್ ಪೀಪಲ್ ಆರ್ ಅವೈಲೇಬಲ್, ಸಮ್ ಪೀಪಲ್ ಆರ್ ನಾಟ್ ಅವೈಲೇಬಲ್. ಸೊ ಸಮ್ ಆರ್ ಔಟ್ ಆಫ್ ಕಂಟ್ರಿ, ಬಟ್ ಸ್ಟಿಲ್ ದೇ ಆಲ್ಸೋ ಹೆಲ್ಪ್ ಅಸ್ ವೆರಿ ಮಚ್ ಅಂಡ್ ದೇ ಸಪೋರ್ಟೆಡ್ ಅಸ್ ಟು ಡೂ ದಿಸ್ ಫಂಕ್ಷನ್. ಸೊ ಎವ್ರಿ ಒನ್ ಆಕ್ಚುಲಿ ಡಿಡ್ ಅ ಗ್ರೇಟ್ ಸಪೋರ್ಟ್ ಅಂಡ್ ದೇ ಗಿವ್ ಅ ಕಾನ್ಫಿಡೆನ್ಸ್ ಟು ಮೇಕ್ ದಿಸ್ ಪ್ರೋಗ್ರಾಮ್ ವೆರಿ ಸಕ್ಸಸ್ಫುಲ್. ಸೊ ಆನ್ ಬಿಹಾಫ್ ಆಫ್ ಯು ಅಂಡ್ ಎವ್ರಿ ಒನ್, ಸೊ ಯು ಸೇ ಥ್ಯಾಂಕ್ಸ್ ಟು ದೆಮ್ ಆಲ್ಸೋ. ಅಂಡ್ ಈ ಪ್ರೋಗ್ರಾಮ್ಗೆ ಇವತ್ತಿನ ಅತಿಥಿಯಾಗಿ ಬಂದವರಿಗೆ ಅಜಿತ್ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿದೆ ಅಂತ ಹೇಳ್ತೇನೆ. ಹಾಗೆ ಇನ್ನೊಬ್ಬ ಅತಿಥಿಯಾಗಿ ಬಂದಂತ ಸುನೀತಾ ಮೇಡಮ್ ಅವರಿಗೆ ಜಯಶ್ರೀ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತೇನೆ. Behalf of us, I would say thanks to Karthik sir, because we are not that much known, but still he also joined with us for this function. So thanks to you sir. And now I want to say something about us, about even you can tell about your colleagues and for us also. So I would like to call you. ಪರಮೇಶ್ವರ್ ಸರ್ ಕೇಳಿದ್ರು ಅವರ ಕೊಡುಗೆ
ಎಸ್ ಇಂಡಿ ಎಲ್ಲರೂ ಕೂಡ ಹೊಸ ಅನುಭವ ಇದು ಈ ಪ್ರೊಫೆಷನ್ ಮೂವತ್ತೈದು ವರ್ಷ ಅಧ್ಯಾಪನ ಮಾಡಿಕೊಂಡು ನಿವೃತ್ತಿ ಆಗುವಂತದ್ದೇ ಒಂದು ದೊಡ್ಡ ಕೊಡುಗೆ ವಿದ್ಯಾರ್ಥಿಗಳು ಕೊಡುವಂತ ಕೊಡುಗೆ ಹಾಗೆ ನನ್ನ ಸಹೋದ್ಯೋಗಿಗಳು ಕೊಡುವಂತ ಕೊಡುಗೆ ಯಾಕೆ ಹೇಳ್ತಾ ಇದ್ದು ನಿಜವಾಗಿ ಇದು ನನಗೆ ಬೋನಸ್ ತೋರಿಸುವಂತ ಯಾಕೆಂತ ಹೇಳಿದ್ರೆ ಮೂವತ್ತೈದು ವರ್ಷದಲ್ಲಿ ಟೀಚಿಂಗ್ ಮಾಡಬೇಕಾದ್ರೆ ಅದರಲ್ಲಿ ಒಂದು ಸಂತೋಷ ಸಿಗ್ಬೇಕಾದ್ರೆ ನಮ್ಮ ಸಹೋದ್ಯೋಗಿಗಳಿಂದ ಮತ್ತು ವಿದ್ಯಾರ್ಥಿಗಳು ಸಹಕಾರ ಒಂದು ಕ್ಲಾಸ್ ಅಲ್ಲಿ ಒಬ್ಬ ನೆಗಡಿದ್ರು ಕೂಡ ಏನಾಗುತ್ತೆ ಪಾಠ ಮಾಡೋದು ಬೇಡ ಅಂತ ಹೇಳಿ ಕಾಣುತ್ತೆ ನಾವು ಸೀರಿಯಸ್ ಆಗಿ ಪಾಠ ಮಾಡ್ತಾ ಇರೋದು ಅಂತ ಒಂದೇ ಒಂದು ಸಮಸ್ಯೆ ಮೂವತ್ತೈದು ವರ್ಷ ಬರ್ಬೇಕು ಇದು ಮಕ್ಕಳ ಸಾಕರೆ ಇದು ದೊಡ್ಡ ಪ್ರೀತಿ ಅದನ್ನ ಹೊಸದಾದಂತ ಈಗ ಸನ್ಮಾನ ಮಾಡ್ತಾ ಇದ್ದೀರಲ್ಲ ಅದು ಬೋನಸ್ ನಮಗೆ ನೀವು ಮಾಡಿ ಆಗಿದೆ ನಮಗೆ ಸರ್ ಯಾಕಂತ ಹೇಳಿದ್ರೆ ಇಂತ ಒಂದು ಡಿಸ್ಟರ್ಬೆನ್ಸ್ ಅಲ್ಲಿ ಕ್ಲಾಸ್ ಅಲ್ಲಿ ಇದ್ರೆ ನಂತರ ರಾತ್ರಿ ಮಲಗುವಾಗ ಕೂಡ ಆ ಶಿಕ್ಷಕನಿಗೆ ಆ ಕ್ಲಾಸ್ ಅಲ್ಲಿ ನೆನಪಾಗ್ತದೆ ಅಯ್ಯೋ ನಾಳೆ ಆ ಕ್ಲಾಸ್ ಗೆ ಹೋಗ್ಬೇಕಲ್ಲ ಒಂದು ನಾಲ್ಕು ಸ್ಟೂಡೆಂಟ್ಸ್ ಇದ್ದಾರೆ ಅವ್ರು ನೋಡೋದ್ರೆ ಏನು ಬೇಡ ಅಂತ ಹೇಳಿ ಕಾಣಿಸ್ಬೇಕು ಆ ಕೆಲವರು ಹಾಗೆ ಬಿಟ್ಟಬೇಕು ನನಗೆ ಟೀಚಿಂಗ್ ಬೇಡಲೇ ಅಂತ ಹೇಳಿ ಬಿಡುವವರು ಕೂಡ ಇದ್ದಾರೆ ನಮಗೆ ಬೇರೆ ಯಾವ್ದಾದ್ರು ಪ್ರೊಫೆಷನ್ ಆಗ್ತದೆ ಅದು ನಾವು ಮೂವತ್ತು ವರ್ಷ ಮೇಲೆ ಉಳ್ಕೊಂಡಿದ್ದೇವೆ ಅದು ನಿಮ್ಮ ಪ್ರೀತಿ ಅದನ್ನು ಒಂದು ಅದರಿಂದ ನೀವು ಈಗ ತೋರಿಸುವಂತಹ ಪ್ರೀತಿಗೆ ನಾವು ಆಭಾರಿ ಆಗಿದ್ದೇವೆ ಎರಡನೇದಾಗಿ ನೀವೀಗ ವಿದ್ಯಾರ್ಥಿಗಳಲ್ಲ ನೀವು ವರ್ಕಿಂಗ್ ಸಿಟಿಸನ್ಸ್ ವರ್ಕಿಂಗ್ ಸಿಟಿಸನ್ಸ್ ನ ಜವಾಬ್ದಾರಿ ಏನು ಕಷ್ಟ ಏನು ಎಲ್ಲವೂ ಗೊತ್ತಿದೆ ಒಂದು ಸಂಡೆ ಬಂದ್ರೆ ಎಲ್ಲಿಗೂ ಹೋಗುದು ಬೇಡ ನಾವು ನಮ್ಮಷ್ಟಿಗೆ ಇರು ಅಂತ ಹೇಳಿ ಕಾಣುತ್ತೆ ಇದೆಲ್ಲ ಯಾರಿಗೆ ಬೇಕು ಅಂತ ಹೇಳಿ ಕಾಣುತ್ತೆ ಆದ್ರೆ ಆ ಒಂದು ಒತ್ತಡಗಳಿರುತ್ತೆ ವಿದ್ಯಾರ್ಥಿ ಇರುವಾಗ ಏನು ಒತ್ತಡ ಇರೋಲ್ಲ ನಮ್ಮ ತಲೆ ಟೈಮ್ ಪಾಸ್ ಎಲ್ಲಿಗೂ ಯಾವ ಹೊತ್ತಿಗೂ ನಾವು ಸೇರ್ತೇವೆ ಸಂಡೆ ಅಲ್ಲ ಯಾವುದೇ ಒತ್ತಡ ನಾವು ಒಟ್ಟಿಗೆ ಹುಷಾರು ಮಾತಾಡ್ತಾ ಇರ್ತೇವೆ ಈಗ ಹಾಗೆ ಆಗುದಿಲ್ಲ ಅಷ್ಟಿತ್ತು ಒಂದು ನೀವು ಇಷ್ಟು ಮಾಡುವಂತದ್ದು ಅದು ಕೂಡ ಬಾರಿ ಗ್ರೇಟ್ ಅಂತ ಹೇಳಿ ನಮಗೆ ಅನ್ನಿಸ್ತಾ ಇದೆ ಮತ್ತೆ ಹೆಚ್ಚು ಮಾತಾಡಲಿಲ್ಲ ಇಂಗ್ಲಿಷ್ ನಲ್ಲಿ ಒಂದು ಮಾತು ಕಳಿಸ್ತಾರೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ ನಿಮ್ಮ ಪ್ರೀತಿ ನಾವು ಅನುಭವಿಸ್ತಾ ಇದ್ದೇವೆ ಅದು ಪುನಃ ಪುನಃ ಹೇಳುವಂತದ್ದು ಜೈವಿಕ ಚರಣ ಮಾಡುವಂತರಲ್ಲಿ ಆಗ್ತಾ ಇಲ್ಲ ನಿಮ್ಮ ಮುಖ ನೋಡುವಾಗ ನಿಮ್ಮ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂತ ಹೇಳಿರ್ತದೆ ಸೊ ಅದು ನಮಗೆ ಅರ್ಥ ಆಗ್ತದೆ ಅದನ್ನು ಪುನಃ ಹೇಳಲಿಕ್ಕೆ ಆಗುದಿಲ್ಲ ಅದನ್ನು ನೀವು ತೋರಿಸ್ತಾ ಇದ್ದೀರಿ ಆ ಫೋನ್ ಇದರಲ್ಲಿ ಮೆಸೇಜ್ ಅಲ್ಲಿ ಬರ್ದದ್ದು ಕೂಡ ನಮ್ಗೆ ಆಗ್ಲೇ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತದೆ ಪ್ರೀತಿ ದೇವರ ಬಗ್ಗೆ ಏನಂತೆ ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತೇವೆ ಮತ್ತೆ ಮನಸ್ಸಿನ ಮನಸ್ಸಲ್ಲಿ ಏನಿದೆ ಅಂತೇಳಿ ಕೂಡ ಕಾಟಾಚಾರಕ್ಕೆ ಮಾಡುವಂತದ್ದು ಅಲ್ಲ ಅಂತೇಳಿ ನಾ ಹೇಳಿದ್ರೆ ಯಾಕೆ ನೀವು ಬರ್ದನ್ನು ತಿಳ್ಕೊಂತೇವೆ ಪ್ರಜ್ಞೆ ತೊಂದರೆ ಆಗುದಿಲ್ವಾ ಯಾಕಂದ್ರೆ ನೀವು ನಿಮ್ಮ ಬಗ್ಗೆ ಪ್ರೀತಿ ಇದೆ ನನಗೆ ನಾನು ಬರ್ತೇನಲ್ಲ ಇನ್ನೊಂದು ಹೊಸದಾಗಿ ಅದಕ್ಕೆ ಅದು ನಾವು ಖುಷಿ ಪಡ್ತಾ ಇದ್ದೇವೆ ಸರ್ ಅಂತ ಹೇಳಿ ತೊಂದರೆ ಹಾಗಾದ್ರೆ ಬರ್ತೇನೆ ನಾನು ಅಂತೇಳಿ ಹೇಳಿದ್ರೆ ಏನಾದ್ರೆ ತೊಂದರೆ ನನಗೆ ತೊಂದರೆ ಕೊಡ್ತೇ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಹೆಚ್ಚಾಗಿ ಫಂಕ್ಷನ್ ಹೋಗುದಿಲ್ಲ ನೀವು ಇಷ್ಟು ಪ್ರೀತಿ ತೋರಿಸ್ತಿದ್ರೆ ಯಾವತ್ತೂ ನಾನು ಇದನ್ನು ಮರೆಯುವುದಿಲ್ಲ ಮತ್ತೆ ನಾವೊಂದು ಮನೆಯಾಗಿ ಇದ್ದೇವೆ ಈ ಕಾಲೇಜಲ್ಲಿ ಫೌಂಡರ್ ಲೆಕ್ಚರ್ ಸಾಧನೊಟ್ಟಿಗೆ ಮೇಡಮ್ ಹೇಳಿದ್ರು 89 ಅಲ್ಲಿ ಸೇರಿದ್ರು 90 ನಂತರ ಸಾಧಾರಣ ಒಂದು 25 ವರ್ಷ ಹೇಗಿದ್ದೇವೆ ಅಂತ ಹೇಳಿದ್ರೆ ನಮಗೆ ಈ ಕಾಲೇಜ್ ಎರಡನೇ ಮನೆಯಾಗಿತ್ತು ಏನಾದ್ರೂ ಪಿಕಪ್ಸ್ ಇದ್ರೆ ಅಲ್ಲಿಗೆ ಹೋಗುದು ಬೇಡ ಅಂತ ನನಗಂತೂ ಫಸ್ಟ್ ಇಯರ್ ನನ್ನ ಬಾರಿ ಸೆನ್ಸ್ ಕಿಂತ ಹೇಳಿದ್ರೆ ಅಲ್ಲಿಗೆ ಹೋಗುದಿಲ್ಲ ಆದ್ರೆ ಕಾಲೇಜಿಗೆ ಹೋಗುದು ಬೇಡ ಅಂತ ಹೇಳಿ ಯಾವತ್ತೂ ಆಗಲಿ ಫಸ್ಟ್ ಗೆ ಅಂತೂ ನನ್ನ ಸಿ ಎಲ್ ಕೂಡ ಆಗ್ತಾ ಇಲ್ಲ ಮತ್ತೆ ಅರ್ಥಶಾಸ್ತ್ರ ನಿಮ್ಗೆ ಗೊತ್ತಿರಬಹುದು ಸ್ವಲ್ಪ ಗಂಭೀರ ಸಬ್ಜೆಕ್ಟ್ ಅದನ್ನ ನಾನು ಸ್ವಲ್ಪ ಹೋಮ್ಲಿ ಆಗಿ ಒಂದು ಸಣ್ಣ ಕಥೆಗಳನ್ನು ಕೇಳಿಕೊಂಡು ಒಂದು ಕೆಲವೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ ಆದ್ರಿಂದ ಮಕ್ಕಳಿಗೆ ಆತ್ಮೀಯತೆ ಆಗಿದೆ ಅಂತ ಭಾವಿಸ್ತೇನೆ ನಾನು ಕ್ಲಾಸ್ ಎಂಟರ್ ಆದ ಮೇಲೆ ಎಲ್ಲರೂ ಒಂದು ನಗು ಇರ್ತಾ ಇದೆ ಆಗ್ಲೇ ನನಗೆ ಗೊತ್ತಾಗ್ತಾ ಇದ್ರು ಹಿಂದೆ ತುಂಬಾ ನಾನು ಬೈತಾ ಇದ್ದೆ ಮತ್ತೆ ಕಡಿಮೆ ಕಡಿಮೆ ಮಾಡಿದೆ ಮತ್ತೆ ಮಕ್ಕಳನ್ನ ಅರ್ಥ ಮಾಡಿಕೊಳ್ಳುತ್ತೆ ನಾನು ಅಷ್ಟು ಆತ್ಮೀಯತೆ ಈಗಲೂ ಕೂಡ ತೋರಿಸ್ತಾ ಇದ್ದೇನೆ ಅದನ್ನ ಯಾವತ್ತೂ ನಾನು ಮರೆಯೋದಿಲ್ಲ ನಾನು ದೇವರನ್ನು ಬೆಳೆದ ಮಾಡಿ ಅಂತ ಇವರು ಕೂಡ ದೇವರಿಗೆ ಬೆಳಿ ನೀವು ಫೋನ್ ಮಾಡಿದ್ರು ಕೂಡ ನಾನು ಸ್ವಲ್ಪ ಕಡಿಮೆ ಮಾತಾಡುವಂತದ್ದು ಮತ್ತೆ ಕಡಿಮೆ ಮಾಡುವಂತ ನಮ್ಮ ನೇಚರ್ ಒಬ್ಬೊಬ್ಬರ ನೇಚರ್ ಹಾಗೆಂತೇಳಿ ಇವರೇ ನಮ್ಮ ನನ್ನೆಲ್ಲ ಹಾಗೆಲ್ಲ ಯೋಚನೆ ಮಾಡಿಬಿಡಿ ಸಂಪರ್ಕಿಸಿಕೊಂಡು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಸೊ ಐ ವುಡ್ ಲೈಕ್ ಟು ಕಾಲ್ ಸುರೇಶ್ ಸರ್ ಬಹಳ ಆತ್ಮೀಯ ಸಹೋದರಿಗಳೇ ಮತ್ತೆಲ್ಲ ಬಹಳ ಆತ್ಮೀಯ ವಿದ್ಯಾರ್ಥಿಗಳು
ನಾನು ಸಂಜೆ ಯಾಕಂದ್ರೆ ಈಗ ನಮ್ಮಲ್ಲಿ ಒಂದು ಇಲೆಕ್ಟಿವ್ ಸಬ್ಜೆಕ್ಟ್ ಅಂದ್ರೆ ಈಗ ಇರಲಿ ಆದ್ಮೇಲೆ ಇಲೆಕ್ಟಿವ್ ಸಬ್ಜೆಕ್ಟ್ ಆಗಿದೆ ಅದು ಇಷ್ಟೇ ಇಲ್ಲ ಇಷ್ಟೇ ಅಲ್ಲ ಬೇರೆ ಸಬ್ಜೆಕ್ಟ್ ಅದಕ್ಕೆ ಹುಡುಕ್ಬೇಕು ವಿಷಯ ಇಷ್ಟೇ ಅಂದ್ರೆ ಯಾವ ಗತಿ ನೋಡಿ ಇದನ್ನು ಹುಡುಕ್ಬೇಕಾಗ್ತದೆ ಹಾಗೆ ಹುಡುಕ್ಬೇಕಾದ ಸಂಜೆ ಮಾಡಿದೆ ಓಪನ್ ಮಾಡೋದು ಮೆಸೇಜ್ ನನ್ನ ಮಗನ ತೋರಿಸಿದ ಮೆಸೇಜ್ ಮಕ್ಕಳೇ ಅವರು ಕಳಿಸ್ತಾರೆ ನೋಡುವಾಗ ನನ್ನ ಮಿಸಸ್ ಬಾರಿ ಆಶ್ಚರ್ಯ ಇದು ಬಾರಿ ವಿಶೇಷವಾದ ಒಂದು ಕಾರ್ಯಕ್ರಮ ಈ ರೀತಿ ಬರೋದು ಬಾರಿ ಅಪರೂಪ ಇದು ನಿಜವಾಗಿ ಇದು ಅದಕ್ಕೆ ಇವರೇ ಇಲ್ಲ ಇವರು ಬೆಳೆದ ಹಾಕಂತೆ ಅವ್ರು ಬೆಳೆದ ಇಟ್ ಸ್ಪೀಕ್ಸ್ ಲಾಟ್ ಅಂತೆ ಅದರಲ್ಲಿ ವಿಷಯ ಯಾಕಂದ್ರೆ ನಿಮ್ಮ ಭಾವನೆಗಳು ನಿಮ್ಮ ಪ್ರೀತಿ ನಿಮ್ಮ ರೆಸ್ಪೆಕ್ಟ್ ಯಾವಂತದಲ್ಲಿ ಆ ಮೆಸೇಜ್ ಅಲ್ಲಿ ಗೊತ್ತಾಗ್ತದೆ ಅದಕ್ಕಾಗಿ ಮೊದಲಿಗೆ ಇಂಥ ಒಂದು ಕಾರ್ಯಕ್ರಮ ಕಟ್ಟದಕ್ಕೆ ನಿಮ್ಮೆಲ್ಲ ನಮ್ಮ ವಿದ್ಯಾರ್ಥಿಗಳನ್ನು ಅಭಿನಂದಿಸುತ್ತೇನೆ ನಿಮ್ಮದು 2011 2014 ಬ್ಯಾಚ್ ಮೊದಲಿಗೆ ಈಗ ಒಂದಾಗಿ ನಮ್ಮಲ್ಲಿ ಲೆಕ್ಚರ್ಸ್ ಎಲ್ಲ ಕೊಡಬಹುದಾಗಿ ಯಾಕಂದ್ರೆ ಮೊದಲು ಒಂದೇ ಸ್ಥಾಪನೆ ಇದ್ದದ್ದು ಒಂದೇ ಸ್ಥಾಪನೆಯಲ್ಲಿ ಮಾತಾಡುವುದು ನಗಾಡುವುದು ಸಿಕ್ಕಾಪಟ್ಟದ್ದು ತಿಳಿದುಗಳು ಸಂಜೆ ನಗಾಡುವುದು ವಿಷಯ ಬೆಳೆದು ಬಾಯಿ ಬಾರಿ ಇತ್ತದ್ದು ಈಗೆಲ್ಲ ಬೇರೆ ಬೇರೆ ಕಾಯ ಕಾಲ ಕೂಡ ಮೊದಲ ಕಡೆ ಹೋಗುವಂತ ಮಾತಾಡುವುದು ಈಗ ಕೂಡ ಆದ್ರೆ ವಿದ್ಯಾರ್ಥಿಗಳಿಗೆ ತಂದ್ರೆ ಗೊತ್ತಿರೋದಕ್ಕೆಲ್ಲ ನಿಮ್ಮ ಬ್ಯಾಚ್ಗಿಂತ ಮೊದಲು ಈಗ ಫಾರ್ಮರ್ಸ್ ಮತ್ತೊಬ್ಬ ಆರ್ಟ್ಸ್ ಲೆಕ್ಚರ್ಸ್ ಹೋಗುವಾಗ ಬೆಳಿಗ್ಗೆ ಸ್ಟೂಡೆಂಟ್ಗೆ ನಾನು ಹೋಗ್ತಿದ್ದೇನೆ ಇದನ್ನು ಮೊದಲು ಫಾರ್ಮರ್ಸ್ ಮಾತಾಡಲು ಹೋಗುವಾಗ ಬಿ ಎ ಸ್ಟೂಡೆಂಟ್ ಗಳನ್ನು ಮಾಡಿದ್ರೆ ಸರಿ ಒಂದ್ಸ ನಮಸ್ತೆ ಆಚೆ ಇವರು ನೋಡಿದ್ರು ಸರ್ ನಮಸ್ತೆ ಅದು ಮತ್ತೆ ಕ್ಲಾಸ್ ಅಲ್ಲಿ ಹೇಳಿದ್ರೆ ಹೀಗೆ ಕಳೆದಾಗ ಹೇಳುವಾಗ ಎಲ್ಲ ಲೆಕ್ಚರ್ಸ್ ಹೊಂದಿರ್ತು ಇವರೆಲ್ಲರಿಗೂ ಸ್ಟೂಡೆಂಟ್ ಆ ಪಾಠ ಮಾಡಿದ್ರು ಕೂಡ ಪಾಠ ಮಾಡಿದ್ರು ಕೂಡ ನೀವು ಸ್ಟೂಡೆಂಟ್ ಯಾಕಂದ್ರೆ ಆ ಬಿಕಾ ವಿದ್ಯಾರ್ಥಿಗಳು ಕೂಡ ಅದನ್ನ ಗೊತ್ತುಂಟು ತುಂಬಾ ಗುರು ನಮಗೆ ಪಾಠ ಮಾಡಿಲ್ಲ ತುಂಬಾ ಕಡೆ ಇಲ್ಲ ನನ್ನ ಮಗನ ಸನ್ಮಾನಕ್ಕೆ ಹೋಗುವಾಗ ಅದು ಮುಂದೆ ಕೂಡ ಹೇಳಿದೆ ಅವನಿಗೆ ಸನ್ಮಾನ ಕಡೆ ಅವನಿಗೆ ಇವರ ಮಗ ನನ್ನ ಮಗ ಅಂತ ಮತ್ತೆ ನೋಡಿದ ನಮ್ಮ ಬಿಕಾಂ ಸ್ಟೂಡೆಂಟ್ ಅಲ್ಲಿ ಬಿಕಾಂ ಸ್ಟೂಡೆಂಟ್ ಸನ್ಮಾನ ಆಗುವಾಗ ಅಲ್ಲಿ ಸಂಘದ ಅಧ್ಯಕ್ಷರು ಪರಿಚಯ ಮಾಡುವಾಗ ಇವನು ಪರಿಚಯ ಮಾಡಬೇಕು ಅವನ ಪರಿಚಯ ನನ್ನನ್ನು ಎಲ್ಲಿವರೆಗೂ ಬಿ ಎ ಮಕ್ಕಳಿಗೆ ಗೊತ್ತಿಲ್ಲದ ವಿಷಯ ನಮಗೆ ಗೊತ್ತು ನನಗೆ ಭಾರಿ ಆಶ್ಚರ್ಯ ಇದ್ದ ವಿಷಯ ತುಂಬಾ ಸಿಕ್ಕಾಪಟ್ಟೆ ಬಿ ಎ ಮಕ್ಕಳಿಗೆ ಗೊತ್ತಿಲ್ಲದ ವಿಷಯ ಮತ್ತೆ ಅವನು ಪರಿಚಯ ಮಾಡಿ ಇದೇ ಯಾಕಂದ್ರೆ ಬಿಕಾಂನವರಿಗೆ ಕೂಡ ಆ ರೀತಿ ಇರ್ತದೆ ಯಾವ್ದಾದ್ರೆ ಆ ಒಳ್ಳೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಹಾಗೆ ನಿಮ್ಮಲ್ಲಿ ಏನಾಗಿದೆ ನೀವು ಒಂದು ಮೇಂಟೈನ್ ಮಾಡಿದ್ರೆ ಯಾಕಂದ್ರೆ ನೀವೆಲ್ಲ ಆ ಕ್ಲಾಸ್ ಅಲ್ಲಿ ಒಂದು ಒಳ್ಳೆ ಫೌಂಡೇಶನ್ ಉಂಟು ನಿಮ್ಮೆಲ್ಲ ಫ್ರೆಂಡ್ಲಿ ನೇಚರ್ ಎಲ್ಲ ಅದು ಭಾರಿ ವಿಷಯ ಯಾಕಂದ್ರೆ ಡಿಗ್ರಿ ಆದಂತೆ ಎಲ್ಲ ಹೋಗ್ತಾರೆ ಬೇರೆ ಬೇರೆ ಹೋಗ್ತಾರೆ ಕಾಂಟ್ಯಾಕ್ಟ್ ಇಲ್ಲ ಕೇಳುವಾಗ ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳ್ತಾರೆ ಮತ್ತೆ ಇದೊಂದು ಈಗ ಕರೆದದ್ದು ಇನ್ನೊಂದು ನಾನು ಕೆಲವು ಯಾಕಂದ್ರೆ ನಮ್ಮಲ್ಲಿ ನಾನು ರೆಸೆಂಟ್ ಈವಿನಿಂಗ್ ಕಾಲೇಜ್ ಮಾಡಿದ ಕಾರಣ ಅಲ್ಲಿ ಆ ಕಾಲದಲ್ಲಿ 1983 90 ಮಾಡಿದ್ದೆ ಇಲ್ಲಿ ಕೂಡ ಮಾಡ್ತಿರುವಾಗ ಅಲ್ಲಿ ಕೂಡ ಮಾಡ್ತಿದ್ದೆ ಅಲ್ಲಿ ಮಾಡುವಾಗ ಯಾಕಂದ್ರೆ ಅಲ್ಲಿ ಪ್ರಮೋಷನ್ಗಾಗಿ ಬರುದು ಕೆಲವರೆಲ್ಲ ಪಿ ಯು ಸಿ ಮಾಡಿರ್ತಾರೆ ಡಿಸೆಂಟ್ ಮಾಡಿದ್ದಾರೆ ಪ್ರಮೋಷನ್ಗಾಗಿ ಅವರು ಹೈಸ್ಕೂಲ್ ಮಾಡಿದ್ದಾರೆ ಡಿಗ್ರಿ ಮಾಡಿಕೊಂಡು ಎಲ್ಲ ಟೀಚರ್ಗಳು ಅಲ್ಲಿ ಯಾವ ನಾನು ಶಾಲೆಗೆ ಹೋದ್ರು ಕೂಡ ಅಲ್ಲಿ ನಮ್ಮ ಸ್ಟೂಡೆಂಟ್ ಇದ್ದಾರೆ ಆಗ ಎಲ್ಲಿ ಕೂಡ ಈಗಲೂ ಕೂಡ ಟೀಚರ್ ಇರ್ತಾರೆ ಅವ್ರು ಎತ್ತಿ ಹೇಳ್ತಿದ್ದಾರೆ ಅಂದ್ರೆ ಈ 8th 9th ಕ್ಲಾಸಿಗೆ ಅವ್ರು ಪಾಠ ಮಾಡ್ತಿದ್ದಾರೆ ಎಸ್ ಎಲ್ ಸಿ ಹೋಗುವವರು ಪಾಠ ಮಾಡ್ತಾರೆ ಯಾಕಂದ್ರೆ ಪಾಠ ಇಲ್ಲ ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅವ್ರು ಹೇಳುದು ಎಸ್ ಎಲ್ ಸಿ ಮಕ್ಕಳು ನಮ್ಮ ನೋಡಿದ್ರು ಭಾರಿ ಬೇಸರ ಮಾಡ್ತಿದ್ದೆ ಯಾಕಂದ್ರೆ ಎಸ್ ಎಲ್ ಸಿ ಹಾಗೆ ಆ ರೀತಿ ಎಸ್ ಎಲ್ ಸಿ ಮಕ್ಕಳಿಗೆ ನಮ್ಮನ್ನು ನೋಡಿದ್ರೆ ನಮಸ್ಕಾರ ಮಾಡೋದಿಲ್ಲ ನಮ್ಗೆ ಗೊತ್ತಿಲ್ಲ ಹಾಗೆ ಮಾತಾಡ್ತೇನೆ ಆ ರೀತಿ ಮತ್ತೆ ಇನ್ನೊಂದು ಘಟನೆ ಹೇಗಾಗಿದ್ರೆ ಈಗ ನಿಮ್ಮ ನೋಡುವಾಗ ಅಂತ ಹೇಳ್ಬೋದು ಇಲ್ಲಿ ನಮ್ಮ ಅಲ್ಲಿ ಒಂದು ಮೆಲ್ಬರ್ನ್ ಒಂದು ಜೂನಿಯರ್ ಕಾಲೇಜ್ ಅಲ್ಲಿ ಜೂನಿಯರ್ ಕಾಲೇಜಲ್ಲಿ ನ್ಯೂಸ್ ಮತ್ತು ಹೈಸ್ಕೂಲ್ ಬಗ್ಗೆ ಅಲ್ಲಿ ಹೈಸ್ಕೂಲ್ ನಲ್ಲಿ ಒಬ್ಬರು ಜಯರಾಮ್ ರಾವ್ ಅಂತ ಒಳ್ಳೆ ಜಯರಾಮ್ ರಾವ್ ಅಂದ್ರೆ ಭಾರಿ ಒಳ್ಳೆ ಟೀಚರ್ ಒಬ್ಬ ವಿದ್ಯಾರ್ಥಿ ಏನ್ ಮಾಡಿದ್ರೆ ಎಲ್ಲ ಎಸ್ ಎಲ್ ಸಿ ಆಯ್ತು ಪಿ ಯು ಸಿ ಆಗಿದ್ದ ಇಂಜಿನಿಯರಿಂಗ್ ಮಾಡಿ ಬಂದೆ ಬಂದು ಇವರನ್ನು ಮೀಟ್ ಆಗುವಾಗ ಹೇಗಿದ್ರು ಜಯರಾಮ್ ರಾಯ್ ಅಂತ ಹೇಳಿದ್ರು ಅದಕ್ಕೆ ಅವರು ಹೇಳಿದ್ರು ಈಗಿದ್ದಾರೆ ಸ್ವಾಮಿ ಇದು ಅದು ತಕ್ಕೆ ವಿದ್ಯಾರ್ಥಿ ಹೋದ್ರಿಂದ ನೀವು ಲೆಕ್ಕಿಲ್ಲ ನಮಗೆ ಅದ್ರಲ್ಲಿ ಸರ್ ಅಂತಿಲ್ಲ ಇದು ಅರ್ಥ ಈಗ ಬಂದಾಗ ನಗು ಅಂತ ಆದ್ರೆ ನಿಮ್ಮದೇ ನೆಕ್ಕದ ಇಷ್ಟು ವರ್ಷ ಆದ್ರೂ ಕೂಡ ನೀವು ಕಾಲೇಜ್ ಬಿಟ್ಟು 6 ವರ್ಷ ಆಯ್ತು 7 ವರ್ಷ ಆದ್ರೂ ಕೂಡ ಇವ್ರು ಆಸ್ಪತ್ರೆ ಕೆಲವರು ನಮ್ಮ ಜೊತೆ ಒಂದೊಂದು ಇದಕ್ಕಾಗಿ ಸನ್ಮಾನ ಮಾಡಿಕೊಂಡು ಯಾಕಂದ್ರೆ ಇದು ಇಲ್ಲಿ ಪರಮೇಶ್ವರ್ ಇದ್ದಾರೆ ಮತ್ತೆ ಇಲ್ಲಿ ಬೇಳು ಇದ್ದಾರೆ ಇದು ಅವರಿಗೆ 2ನೇ ಸನ್ಮಾನ ಕಾಲೇಜಲ್ಲಿ ಕಾಲೇಜಿಗೆ ಅವರು ನಮ್ಮ ಬಿ ಟಿ ಎ ಸೆಕ್ರೆಟರಿ ಆಗ ಬಿ ಟಿ ಎ ಮತ್ತು ಲೆಕ್ಚರ್ಸ್ ಏನ್ ಮಾಡ್ತಾರೆ ಅವ್ರ ಮನೆ ಫಸ್ಟ್ ಇಲ್ಲಿ ಈ 2ನೇ ಸಲ ನೀವು 2ನೇ ಸಲ ನಿಮ್ಮಿಂದ ನೀವನ್ನು ಕರೆದಿದ್ದೀರಿ ಜಾದು ಬಿಟ್ರೆ ಅಡ್ಡ ಅಡ್ಡ ಹೋಗೋಣ ಈ ಪಾಠದಲ್ಲಿ ನಾವು ಮಾಡಿದ್ರೆ ಪಾಠ ಆಕ್ಚುಲಿ ಗೊತ್ತಿದೆ ಹಿಸ್ಟ್ರಿ ಅಂದ್ರೆ ಬೋರಿಂಗ್ ಸಬ್ಜೆಕ್ಟ್ ಸಿಕ್ಕಾಪಟ್ಟೆ ಬೋರ್ ಅಂದ್ರೆ ಅದು ಯುದ್ಧಗಳನ್ನು ಇರುವಾಗ ಬೋರ್ ಅಲ್ಲಿ ಸೋಷಿಯಲ್ ಮೀಡಿಯಾ ಬೋರ್ ಇಕಾನಮಿಕ್ ಬೋರ್ ಅದು ಬೇರೆ ಕಾಲೇಜ್ ನೋಡಿದ್ದೇನೆ ಯಾಕಂದ್ರೆ
ಲೆಕ್ಚರ್ಸ್ ಅನ್ನು ಇಷ್ಟೇ ಲೆಕ್ಚರ್ಸ್ ಅನ್ನು ಬೇರೆ ಕಡೆ ಬಿಡಿದಾರೆ ಅಂತ ನಾನು ಬಸ್ಸಿನಲ್ಲಿ ಮಾತಾಡಿದ್ದೆ. ಅದ್ರ ಇವತ್ತಿನ ಈ ಘಟನೆ ನಾನು ಹೇಳಬೇಕಾದ್ರೆ ಬೇಕಾಗಿಲ್ಲ. ಎಂತಾಗಿದ್ರೆ ಇಲೋಶಿಯಸ್ ಸ್ಟೀವಿಂಗ್ ಕಾಲೇಜಲ್ಲಿ ಭಾರಿ ಒಂದು ಇಷ್ಟೇ ಲೆಕ್ಚರ್ ನಿಮಗೆ ಹೇಳು ದೇವಪಾಲ್ ಅಂತ ಹೇಳ್ಕೊಂಡು ಕೇರಳದವರು ಬೆಸ್ಟ್ ಲೆಕ್ಚರ್ ಬೆಸ್ಟ್ ಅಂದ್ರೆ ಬೆಸ್ಟ್. ನಾನು ಸ್ಟೂಡೆಂಟ್ ಆಗಿದ್ರು ಕೂಡ ಅವ್ರ ಕೆಲಸ ಲೆಕ್ಚರ್ ಅಂದ್ರೆ ಅಷ್ಟು ನಾನು ಕೆಲಸಕ್ಕೆ ಹೋಗೋರಿಗೆ ಬೇರೆಯವ್ರಿಗೆ ಹೇಳುದು ಹಾಗೆ ನಾನು ಲೆಕ್ಚರ್ ನೀವು ಹೋಗಿದ್ದರೆ ಅವರು ದೇವಪಾಲ್ ಭಾರಿ ಒಳ್ಳೆ ಲೆಕ್ಚರ್ ಅಂತ ಹೇಳಿ ನಾವು ಇವತ್ತು ಮೆಸೇಜ್ ಇವರಿಗೆ ಬರುವಾಗ ಅಲ್ಲೊಂದು 9 ಗಂಟೆಗೆ ಬಸ್ ಬರ್ತಾರೆ. ಆ ಬಸ್ ಅಲ್ಲಿ ಉಳ್ಳವರಿಗೆ ಹೋಗುವಾಗ ಎಲೋಶಿಯಸ್ ಕಾಲೇಜ್ ಕರೀತದೆ. ಆ ಬಸ್ ಅಲ್ಲಿ ಇವರಿಗೆ ಸ್ಟೂಡೆಂಟ್ ಕರ್ಕೊಂಡು ಹೋಗುವ ಇವರು ಆ ಜಯಪಾಲ್ ಒಂದು ಮಾತ್ರ ಹೌದು ಇವರು ಅವರು ಇವರು ಅಂತ ನಾನು ಅನ್ನ ಕೂಡ ಅಲ್ಲಿ ಅವರಲ್ಲಿ ಇನ್ಕಮ್ ಇದು ಅವ್ರ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಲ್ಲ ಬಿಟ್ಟು ಬರ್ತೀನಿ ಅವ್ರಿಗೆ ಮಾತಾಡೋದು ಅಂತ ಕೇಳಿದ್ರೆ ಏನು ಆ ಮಕ್ಕಳ ಅವರಿಗೆ ನಾನು ವಿಷಯ ವಿಚಾರಿಸ್ತೇನೆ ಅವರು ಹೇಳಿದ್ರು ಮಾತ್ರ ಅವ್ರು ಇವರು ಅಂತ ಹೇಳಿ ನಾನು ಮುಂಚೆ ಯಾಕೆ ನೀವು ರಾತ್ರಿ 2 ಗಂಟೆವರೆಗೆ ಓದಿದ್ದು ಒಂದು ಸ್ವಚ್ಛ ಪಾಠ ಆದ್ರೆ ಅವರು ಬಜೆಟ್ ಮಾಡಿದ್ರೆ ಸರಿ ಇಲ್ಲ ಸರಿ ಆತ್ಮೀಯ ಮತ್ತೆ ಪಾಠ ಅಂದ್ರೆ ನಾನು ಕ್ಲಾಸ್ ಎಂಜಾಯ್ಮೆಂಟ್ ಇಷ್ಟೇ ಎಂಜಾಯ್ಮೆಂಟ್ ಖುಷಿ ಪಾಠದಲ್ಲಿ ಬಳ್ಳನಾಗಿ ಯಾವ ಮತ್ತೊಮ್ಮೆ ಇಂತ ಕಾರ್ಯಕ್ರಮ ಮಾಡಿದಕ್ಕಾಗಿ ಎಲ್ಲರಿಗೂ ಕೂಡ ಆ ದೇವರು ಒಳ್ಳೆಯದು ಮಾಡಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯದು ಮಾಡಿ ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೂಡ ಬರಲಿ ಅದಕ್ಕೆ ಆಯುಷ್ಯ ನಾನು ದೇವರಿಗೆ ಪ್ರಾರ್ಥನೆ ಮಾಡಿ ಮಾತಾಡಿ ಟೈಮ್ ಸಿಗ್ತಾ ಇಲ್ಲ ಅನ್ನೋದು ಸ್ವಲ್ಪ ಬೇಜಾರು ಅಷ್ಟೇ. ಫ್ರೆಂಡ್ಸ್ ಜೊತೆ ಆಗಿರ್ಬೋದು ಕೂಡ
ಬಹಳಷ್ಟು ಚೂರೆಲ್ಲ ಅರೇಂಜ್ ಮಾಡಿದ್ರು ಫ್ರೆಂಡ್ಸ್ ಕೂಡ. ಅದೇ ಟೈಮ್ ನನಗೆ ಅಲ್ಲಿ ಎಕ್ಸಾಮ್ ಇರ್ತಾ ಇತ್ತು, ಈಗಲೂ ಕೂಡ ಪ್ರಿಪರೇಟರಿ ಎಕ್ಸಾಮ್ ನಡೀತಾ ಇದೆ ಸ್ಟೂಡೆಂಟ್ಸ್ಗೆ, ಹಾಗಾಗಿ ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ಗೆ ಮೇ ಆ್ಯಂಡ್ ಎಕ್ಸಾಮ್. ಸೊ ಹಾಗಾಗಿ ಬಹಳಷ್ಟು ಖುಷಿ ಕೂಡ ಫ್ರೆಂಡ್ಸ್ ಜೊತೆ ಬರಬೇಕು ಅಂತೇಳಿ ನಾನು ಕೇಳಿದೆ. ಆದ್ರಿಂದ ಮಿಸ್ ಮಾಡಬಾರ್ದು, ಏನೋ ಮುಗಿತದ ಅಂತ ಅನ್ಕೊಂಡೆ ಅದರಲ್ಲಿ ಎಂಟರ್ಟೈನ್ಮೆಂಟ್ ಆಗಿ. ಹಾಗಾಗಿ ನಮ್ಮ ಜಗದೀಶ್ ಚಂದ್ರ ಸರ್ ಕೂಡ ಆಗಿರ್ಬೋದು ಅಥವಾ ಸುರೇಶ್ ಸರ್ ಕೂಡ ಆಗಿರ್ಬೋದು, ನಮಗೆ ಡಿಗ್ರಿಯಲ್ಲಿ ನಮ್ಮೊಂದು ಸ್ಕೋರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಈಸಿಯೆಸ್ಟ್ ಸಬ್ಜೆಕ್ಟ್ ಕೂಡ ಆಗಿ, ಇಕನಾಮಿಕ್ಸ್ ಆಗಲಿ, ಹಿಸ್ಟ್ರಿ ಆಗಲಿ, ಪೊಲಿಟಿಕಲ್ ಸೈನ್ಸ್ ಆಗಲಿ, ಎಲ್ಲರೂ ನಮ್ಮದು ಅಲ್ಲಿ ಹಿಂದಿ ಕಾಂಬಿನೇಷನ್ ಸಬ್ಜೆಕ್ಟ್. ಸೊ ಹಾಗೆ ಅಲ್ಲಿ ಹಿಂದಿ ಕೂಡ ಬಹಳ ಈಸಿಯೆಸ್ಟ್ ಸಬ್ಜೆಕ್ಟ್ ಆಗಿದೆ. ಹಾಗೆ ನನಗೆ ಮತ್ತೆ ಮುಂದೆ ನಾನು ಡ್ರೀಮ್ ತಗೊಂಡದ್ದು ಎಮ್ ಎ ಇಕನಾಮಿಕ್ಸ್ ಅಲ್ಲಿ ಎಮ್ ಎ ಮಾಡಬೇಕು ಅಂತ ಹೇಳಿ. ಉಡುಪಿಯಲ್ಲಿ ಎಮ್ ಎ ಇಕನಾಮಿಕ್ಸ್ ಮಾಡಿ ಆಮೇಲೆ ದಾವಣಗೆರೆಯಲ್ಲಿ ಬಿ ಎಡ್ ಮಾಡಿ, ಅಲ್ಲಿ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಹಾಸನದಲ್ಲಿ ನನಗೆ ಪ್ರಾಬ್ಲಮ್. ಸೊ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಯಾಕೆ ಅಂತ ಬೇರೆ ಬೇರೆ ಅನಿಸ್ತಾ ಇದೆ ನನಗೆ, ಯಾಕೆಂತ ಹೇಳಿದ್ರೆ ನಿಮ್ಮೊಂದು ಹೇಳಬೇಕು ಅಂತ ಹೇಳಿ ಬಹಳಷ್ಟು ಒಂಥರ ಆಸೆ. ಹಾಗೆ ನಮ್ಮ ಲೆಕ್ಚರ್ಸ್ ಮುಂದೆ ರಾಮ್ ಬಂದಿದ್ದು ಒಬ್ಬ ಋಷಿ ಇದೆ, ಹಾಗೆ ಹೆಮ್ಮೆ ಕೂಡ ಇದೆ, ಹಾಗೆ ಬಹಳಷ್ಟು ಉತ್ತಮ ಸ್ಪಂದನೆ ಕೂಡ ಇದೆ ಫ್ರೆಂಡ್ಸ್ ಅಲ್ಲಿ ಕೂಡ, ನನಗೆ ಬಹಳಷ್ಟು ಸಪೋರ್ಟ್ ಕೂಡ ಇತ್ತು ಡಿಗ್ರಿ ಲೆವೆಲ್ ಅಲ್ಲಿ ಕೂಡ. ಸೊ ಹಾಗೆ ಅವರನ್ನು ಬಹಳಷ್ಟು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ ಈ ಟೈಮ್ ಅಲ್ಲಿ ಕೂಡ. ಇದೊಂದು ದಾವಣಗೆರೆ ಇದ್ದಾಗಲೂ ಕೂಡ ಅಷ್ಟೇ, ನನಗೆ ಈ ಮೆಸೇಜ್ ಕಾಂಟ್ಯಾಕ್ಟ್ ಅಲ್ಲಿ ಅಲ್ಲಿ ಮೆಸೇಜ್ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಅವರೆಲ್ಲ ಚಾಟ್ ಮಾಡ್ತಾ ಇದ್ರು, ಮತ್ತೆ ನಮ್ಗೆಲ್ಲ ಏನಂತ ಹೇಳಿದ್ರೆ ಅಲ್ಲೇ ಬಿಸಿ ಆಗ್ತೈತೆ, ಆ ಒಂದು ಇಡೀ ತಿಂಗಳಲ್ಲಿ ಹೋದ್ಮೇಲೆ ನಮ್ಗೆ ಅದರಲ್ಲೇ ಮುಳುಗೋಗ್ತೀವಿ ಅಂತ ಅನಿಸ್ತಾ ಇದೆ ಯಾಕೆ. ಸೊ ಅದೇ ತರ ಇವತ್ತಿನ ದಿವಸ ಬಹಳಷ್ಟು ನನಗೆ ಖುಷಿ ತಂದ ದಿವಸ, ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಮೀಟ್ ಆದ್ವಿ ಗೆಟ್ ಟುಗೆದರ್ ಅಂತ ಹೇಳಿ. ಸೊ ಇದರ ಬೆಸ್ಟ್ ಅರೇಂಜ್ಮೆಂಟ್ ಪ್ರಿಪೇರ್ ಬೈ ಲೈನಲ್ ಅಂಡ್ ಆಲ್ಸೋ ಟೀಮ್. ಸೊ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮಿ ಆಪರ್ಚುನಿಟಿ ಟು ಗೆಟ್ ಟುಗೆದರ್ ಇನ್ ದಿಸ್ ಪಾರ್ಟಿ ಆನ್, ಅಂಡ್ ಆಲ್ಸೋ ಐ ವುಡ್ ಲೈಕ್ ಟು ಗಿವ್ ಬಿಗ್ ಥ್ಯಾಂಕ್ಸ್ ಟು ಅವರ್ ಲೆಕ್ಚರರ್ಸ್ ಟು ಗಿವ್ ಮೇ ಫಾರ್ ಗಿವಿಂಗ್ ಮೈ ಗುಡ್ ಆಪರ್ಚುನಿಟಿ ಇನ್ ಸರ್ವಿಂಗ್ ಇನ್ ಮೈ ದಿಸ್ ಫೀಲ್ಡ್. ಸೊ ಥ್ಯಾಂಕ್ ಯು. ಸೊ ಥ್ಯಾಂಕ್ ಯು ಸುಧಾಮ, ಥ್ಯಾಂಕ್ಸ್ ಫಾರ್ ಯುವರ್ ಗ್ರೇಟ್ ವರ್ಡ್ಸ್. ಸೊ ಇವತ್ತಿನ ದಿವಸ ಆಕ್ಚುಲಿ ನಾವ್ ಏನ್ ಪ್ಲಾನ್ ಮಾಡಿದ್ವಿ, ಸೊ ದಟ್ ವಾಸ್ ನಾಟ್ ಸಕ್ಸಸ್ಫುಲ್, ದಟ್ ಈಸ್ ದ ಗ್ರೇಟ್ ಸಕ್ಸಸ್ಫುಲ್. ಸೊ ಥ್ಯಾಂಕ್ಸ್ ಟು ಈಚ್ ಅಂಡ್ ಎವ್ರಿ ಒನ್ ದೋಸ್ ಹೂ ಪಾರ್ಟಿಸಿಪೇಟೆಡ್ ಫಾರ್ ದ ಗ್ರೇಟ್ ಪ್ರೋಗ್ರಾಮ್. ಸೊ ಇವತ್ತು ಈ ಪ್ರೋಗ್ರಾಮ್ ಯಾವ್ದನಿಸಿದೆ ಅಂತ ಎಲ್ಲ ಸರ್ ನವರಿಗೂ ಅಂಡ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಓವರ್ ಆಲ್ ಫ್ರಮ್ ಅವರ್ 2011 ಅಂಡ್ 2014 ಬ್ಯಾಚ್. And it is really heartwarming and always memorable for us. So we'll make like this get together functions in future also, I hope we will do. So in my life, so we have to keep some such a great relationships, so that will learn us many things. So ivaga now ee nimitta kalthideve, so same thing we have to give to the back, means in everyone's life, like in study, ನಾವ್ ಯಾವಾಗ ಕಲಿತೇವೆ ಗುಡ್ ಥಿಂಗ್ಸ್ ಕಲಿತೇವೆ ಬ್ಯಾಡ್ ಥಿಂಗ್ಸ್ ಕೂಡ ಕಲಿತೇವೆ, ಬಟ್ ಅದರಲ್ಲಿ ನಾವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೇವೆ ಇಟ್ ಡಿಪೆಂಡ್ಸ್ ಆನ್ ಅಸ್. ಸೊ ಆಸ್ ಪರಮೇಶ್ವರ್ ಸರ್ ಟೋಲ್ಡ್ ಲೈಕ್ ಕಲ್ಚರ್, ಎಸ್ ರಿಯಲಿ ನಾವು ಕಲ್ತಂತ ಅಟ್ಮಾಸ್ಫಿಯರ್ ಆಗಿರ್ಬೋದು ಆ ತರ ಇತ್ತು, ಲೈಕ್ ಹೌ ಯು ಟೋ ಲೈಕ್ ದಟ್ ಈಸ್ ದ ಸೆಕೆಂಡ್ ಹೌಸ್ ಫಾರ್ ಯು, ಸೆಕೆಂಡ್ ಫ್ಯಾಮಿಲಿ ಫಾರ್ ಯು, ಸೇಮ್ ಥಿಂಗ್ ನಮಗೂ ಮನೆ ಬಿಟ್ಟು ನೆಕ್ಸ್ಟ್ ಕಾಲೇಜ್ ಹೇಳ್ಬೇಕಂದ್ರೆ ತುಂಬಾ ಲೈಕ್ ಎಲ್ಲಾ ಆಕ್ಟಿವಿಟೀಸ್ ಅಲ್ಲೂ ಫಸ್ಟ್ ಇತ್ತು, ಲೈಕ್ ಡ್ಯಾನ್ಸ್ ಆಗಿರ್ಲಿ, ಕಲ್ಚರ್ ಆಗಿರ್ಲಿ, ಸ್ಪೋರ್ಟ್ಸ್ ಆಗಿರ್ಲಿ, ಈವನ್ ಎನ್ ಎಸ್ ಎಸ್. ಸೊ ಇನ್ ಎವ್ರಿ ವೇರ್, ಲೈಕ್ ಈವನ್ ನಾವು ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ ಅಲ್ಲ ಹೋಗಿ ವಿ ಯೂಸ್ ಟು ಪಾರ್ಟಿಸಿಪೇಟ್ ಇನ್ ಎವ್ರಿ ಥಿಂಗ್. ಸೊ ಸೈಲೆಂಟ್ ಆಗಿರ್ಲಿಲ್ಲ, ತುಂಬಾ ಆಕ್ಟಿವ್ ಆಗಿದ್ವಿ. ಅಂಡ್ ಯಾವ್ದೇ ಕಾಂಪಿಟೇಷನ್ ಬಂದು ಬಿಟ್ಕೊಡ್ತಿರ್ಲಿಲ್ಲ, ಲೈಕ್ ಇವಾಗ ನಮ್ದು ಕಾಲೇಜ್ ಅಲ್ಲಿ ಕಲ್ಚರ್ ಆಕ್ಟಿವ್ಸ್ ಬರುವಾಗ ಸೊ ವಿ ಯೂಸ್ ಟು ಫೈಟ್ ಆಕ್ಚುಲಿ, ತುಂಬಾ ಪ್ಲಾನ್ಸ್ ಮಾಡ್ತಿದ್ರೆ. ಅಂಡ್ ನಮ್ದು ಕ್ಲಾಸ್ ಬಂದಿಟ್ಟು ಮೇಲೆ ಹಾಲ್ ಅಲ್ಲಿ ಇತ್ತು, ಅಂಡ್ ಇಟ್ ವಾಸ್ ವೆರಿ ಗುಡ್ ಮೆಮೊರಿ ಫಾರ್ ಅಸ್, ಲೈಕ್ ಮಧ್ಯಾಹ್ನ ಊಟ ಮಾಡಿ ಬಂದು ನಿದ್ದೆ ಫೀಲ್ ಆಗ್ತಿರುವಾಗ ಲೈಕ್ ಬಸ್ ಇಲ್ದ ಗಾಳಿ, ಇಟ್ ವಾಸ್ ನೈಸ್ ಆಕ್ಚುಲಿ, ವೆರಿ ನೈಸ್ ಎಕ್ಸ್ಪೀರಿಯನ್ಸ್. ಆ ತರ ಎಜುಕೇಶನ್ ನಮ್ಗೆ ಸಿಗ್ತಾ ಇಲ್ಲ ಗೊತ್ತಿಲ್ಲ. ಅಂಡ್ ಡೆಫಿನೆಟ್ಲಿ ನಮ್ ಕಾಲೇಜ್ ಅಲ್ಲಿ ಕ್ಲಾಸ್ ಅಲ್ಲಿ ಒನ್ ಫೋರ್ ತಿಂಗ್ ಲೈಕ್ ಎರಡು ಕಾಂಪಿಟೇಷನ್ ಇತ್ತು, 24, 25, 23, 24, ಲೈಕ್ ಇಂಟರ್ನಲ್ ಎಕ್ಸಾಮ್ ಬಂದ್ರೆ ಪೇಪರ್ ಸಿಗೋದು ಅದೇ ಯಾಕೆ 23. ಆಕ್ಚುಲಿ ನಾವು ನಮ್ಮ ಮಾರ್ಕ್ಸ್ ಬಗ್ಗೆ ಬಾದರ್ ಮಾಡ್ತಿರ್ಲಿಲ್ಲ, ನಮ್ ಎದುರು ಕುತ್ಕೊಂಡು ಅವ್ರಿಗೆ ಎಷ್ಟು ಬಂದ್ರು ಇವ್ರಿಗೆ ಎಷ್ಟು ಬಂದ್ರು, ಲೈಕ್ ಇಲ್ಲಿ ಕುತ್ಕೊಂಡು ಅಲ್ಲಿ ಲಾಸ್ಟ್ ಅಲ್ಲಿ ನಿಮ್ಗೆ ಎಷ್ಟು. ಸೊ ಇಟ್ ವಾಸ್ ಕಾಂಪಿಟೇಷನ್ ಆಗ್ತಾ ಇತ್ತು, ಹೆಲ್ದಿ ಕಾಂಪಿಟೇಷನ್. ಸೊ ದಟ್ ಈಸ್ ಒನ್ ಗ್ರೇಟ್ ಥಿಂಗ್ ಆಕ್ಚುಲಿ. ಅಂಡ್ ಎವ್ರಿ ಒನ್, ಲೈಕ್ ಇವಾಗ ಒಬ್ಬೊಬ್ಬರ ಮೆಂಟಾಲಿಟಿ ಒಂದೊಂದು ರೀತಿ ಇರ್ತದೆ, ಒಬ್ರು ಸಪೋರ್ಟ್ ಮಾಡಿದ್ರೆ ಇನ್ನೊಬ್ರು ಸಪೋರ್ಟ್ ಮಾಡಲ್ಲ, ಒಬ್ರು ಪಾಸಿಟಿವ್ ಥಿಂಗ್ ಮಾಡಿದ್ರೆ ಇನ್ನೊಬ್ರು ನೆಗೆಟಿವ್ ಥಿಂಗ್ ಮಾಡ್ತಾರೆ. ಬಟ್ ಲೈಕ್ ಇನ್ ಅವರ್ ಬೆಸ್ಟ್ ರಿಯಲಿ ಇಟ್ ಈಸ್ ಗ್ರೇಟ್, ಲೈಕ್
ಎವ್ರಿಒನ್ ಇಸ್ ಲೈಕ್ ಐ ಡೋಂಟ್ ನೋ ನಮ್ಮೆಲ್ಲರೂ ನಮ್ದೆಲ್ಲರೂ ಮೆಂಟಾಲಿಟಿ ಬಂದಿದೆ ಇವಾಗ ನನಗೆ ಸುತ್ತಲಿಕ್ಕೋರಿಗೆ ಮನಸ್ಸು ಅಂತ ಇನ್ನೊಬ್ಬರ ಜೊತೆಗೆ ನಿಸ್ಕೇ ಸರಿ ಅದೆಷ್ಟು ದೂರ ಆದ್ರೆ ಎಷ್ಟು ಪ್ರಾಬ್ಲಮ್ ಅಂತ ಬರ್ತಾರೆ ಸೊ ದಟ್ ಈಸ್ ಅ ಗ್ರೇಟ್ ರಿಲೇಶನ್ಶಿಪ್ ವಿ ಮೇಂಟೈನ್ ಟಿಲ್ ನೌ ಸೊ ಇನ್ ಫರ್ದರ್ ಇನ್ ಫ್ಯೂಚರ್ ಆಲ್ಸೋ ವಿ ವಿಲ್ ಮೇಂಟೈನ್ ದ ಸೇಮ್ ಥಿಂಗ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ಲೈಕ್ ವಿ ಹ್ಯಾವ್ ಮೇಡ್ ಟು ವೇಟ್ ಫಾರ್ ಲಾಂಗ್ ಟೈಮ್ ಆಕ್ಚುಲಿ ಅಂಡ್ ರಿಯಲಿ ವಿ ಆರ್ ರಿಯಲಿ ಸಾರಿ ಫಾರ್ ದಟ್ ಆಲ್ಸೋ ಅಂಡ್ ಐ ಹೋಪ್ ಯು ಎಂಜಾಯ್ ದಿಸ್ ಓಕೆ ಅಂಡ್ ಒನ್ ಮೋರ್ ಟೈಮ್ ಥ್ಯಾಂಕ್ ಯು ಸೋ ಮಚ್ ಫ್ರಮ್ ಅವರ್ ಆಲ್ ಟೀಮ್ ಅಂಡ್ ಥ್ಯಾಂಕ್ ಯು ಆಲ್ ಆಫ್ ಯು ಫಾರ್ ಪಾರ್ಟಿಸಿಪೇಟಿಂಗ್ ದಿಸ್ ಸಮ್ ಆಫ್ ದೇರ್ ಇನ್ ಡ್ಯೂಟಿ ಅಂಡ್ ಸಮ್ ಆಫ್ ಇನ್ ನಾನ್ ಡ್ಯೂಟಿ ಸೊ ಓಕೆ ಅಂಡ್ So you just tell about yourself, like what you are doing, like some are for marriage, some are for okay, you can tell, come. No issues. My name is Ashmita. I'm teaching BA in Eldership. Now I'm teaching in Ansar English. ಮಗು ಕೈಯಲ್ಲಿ ಮಗು ಕೈಯಲ್ಲಿ ಉಂಟು ಸರ್ ನಾನು ಸಚಿನ್ ದಾಸ್ ನಾನು ಒನರ್ ರೋಬೋಟ್ಸ್ ಇನ್ಫೋ ಕೆಟೆಕ್ ಇನ್ಫೋ ಟೆಕ್ ಅಲ್ಲಿ ಒನರ್ ರೋಬೋಟ್ಸ್ ಅಲ್ಲಿ ವರ್ಕ್ ಮಾಡ್ತಿದ್ದೇನೆ ಇನ್ಫೋಗ್ರಾಫಿಕ್ಸ್ ಅಲ್ಲಿ ನಲ್ಲ ಉಂಡಲ್ಲ ಹ್ಮ್ ಹ್ಮ್
ಅಡ್ಡಿ ನವರ್ ಕೆನ್ ದೇವರಾಜ ಈತನ ಉಂಕೋದಲ್ಲ ಬ್ಲಾಕ್ ಬಂದ್ ಬಾಬು ಫಂಕ್ಷನ್ ಬಂದ ಮೋಲ್ ಮುಕ್ಕನ ಸ್ಟೈಲ್ ಫುಲ್ parties and any bookings you can contact Forum Pizza Mall party hall.